So hello Makle, welcome to lecture number 02. So lecture number 01 nalli I have discussed about completely basic electric charge andre eno, field andre eno, coulombs law andre eno, electric flux andre eno, formulas. So I thought that lecture 20 minutes mugisana ankonde, but it really 38 minutes and I think 35-38 minutes agide, but don't worry, I'll complete the basics explain madri so that you understand the concept. That is more important. Flux avella navu use martane irthivi, that's very important. Okay, so ee lecture alli I discuss about electric dipole bage discuss madana. Electric dipole andre eno, electric field due to dipole. So in the previous lecture we found electric field due to a point charge, E is equal to 1 by 4 pi epsilon naught q divided by r square, and the way q is called as source charge. And I explained margin already. Illi electric field due to dipole on the axial plane as well as equatorial plane. Illi there is very high chances nima PUC ee questions derivation scale bodu any one. Adbittu when electric dipole is kept in a uniform field, what will happen? And electric dipole na neevu uniform field alli ittaga en aguthe? So we have to write the expression for torque. So basically it explains the torque and what is a torque. And okay, so let's try to finish this as soon. So watch accordingly, because in the previous lecture it went very long. Other than I said watch accordingly, I'll start a time. Let me see how much time I'll finish it. And one more thing, this watch I purchased when I was in engineering first year with my own money. So and then that's the reason why it's very special. And other thing, you also don't have to worry when you go to your engineering and all, you can still work. And when you go to degree, so up to second piece no issues, but when you go to degree and all, you have to work on yourself and your order. So that's the reason why it's quite special for me. Okay, and ega, so yeah, in a electric dipole we'll discuss what is electric dipole. So dipole is martini, so you have to know the flow. So first lecture enaitu, second lecture enaitu anta. So I'll just erase this. I'll discuss what is electric dipole directly. So very simple, electric dipole is dipole. So di and the irate polarity means plus or minus. So dipole. So and minus q mathe plus q irate. So that's called electric dipole. So electric dipole ke we have one quantity called as electric dipole moment and the p and the karitivi. So that p is equal to, so it is p is equal to q into 2a. So what is this 2a and the 2a and the very simple, the distance between the two charges is called as 2a. Yaake sir 2a re tagondira a by a tagomodalva andre no problem, you take a also. Other calculations alli nu ella kade a by 2 aagbekagutte. Nan gottire nan gottira prakara chik makkalu irbekadre nu fraction tanda ishta agalla, but numbers tanda ishta alva. Adrindane 2a tagontivi nin a tagondu a by 2 tagomodu illa andre bega distance between them is a by 4 anta holi adare half bandu a by 8 aagutte. So we take distance 2a so that our calculations becomes easy. Because we measure everything, yavade dipole tagondaga dipole in the center in the ella measurements tagontivi. Adrinda ee side a irutte, ee side a irutte. Neevu bere number tagondre you have to get the fraction. Adrinda 2a tagondivi. Okay, next. So electric dipole is there. So p is equal to, the direction is there, even the p also have a direction, and direction is from negative to positive. Electric dipole moment direction bandiragutte minus q in the plus q kada irutte direction of p. Idu basics of dipole nimge ishtu gottirbeku. Very simple, eradu equal and opposite charges, okay, and then separated by distance of 2a, and then dipole moment p is given by q into 2a, and a direction is given from minus p to plus q, minus q to plus q. Ishta artha aita? Ega we need to find electric field due to dipole. So yenthike electric field due to dipole? So electric field zero alva, minus q plus q eradu irutalva, plus q minus q cancel out, zero avutalva? No, it's not like that. Yes, there are some points where it can be zero, but neevu ill tagoli. For example, now if I take electric dipole now, minus q plus q anta tagona, okay, now yavado on e point tagondaga illa enagutte electric field idu jaasti irutte, it is a kammi effect. So therefore there is a net dipole there. So net electric field is there. Yaude points tagondaga so neeve enagutte alli nimge net electric dipole irabodu. There are some points where it can be zero also. And it is not equal because the distance depend on the electric dipole do. Adrinda it's very important to understand the dipole. Neevu kelbodu ee electric dipole andre they can ask to find electric dipole, find electric field due to dipole at this point, at this point, at this point, yavade point bekondre find maadabodu. Adu yavade point find maadisbekagilla, nimge PUC board tumba easy maadidare neevu ella point find maadisbekagilla. You just have to find two points, that is on the axial plane, the innondru equatorial plane. Andre equatorial andre eno, adu center iruthalva, aa centrally illiradru ondu electric field neevu kelbodu. So can you find here, illi find maadabodu, illu find maadabodu. You have to draw some
ಡೈರೆಕ್ಷನ್ ಅದೊಂದು ಸಮ ಆಂಗಲ್ ಥೀಟಾ ಇರುತ್ತೆ, ಆಗ ನೀವು ಟ್ರಿಗ್ನೋಮೆಟ್ರಿ ಯೂಸ್ ಮಾಡೋಕ್ಕಾಗುತ್ತೆ. ಇದು ಕೆ ಸಿ ಡಿ ಎಲ್ ಕ್ವಶನ್ಸ್ ಕೇಳ್ತಾರೆ, ಜೆ ಇ ಮೇನ್ ಎಲ್ಲ ಹೋದಾಗ ಅದಕ್ಕೊಂದು ಡಿಫ್ರೆಂಟ್ ಫಾರ್ಮುಲಾ ಇದೆ, ಅದರಲ್ಲಿ ಕಾಸ್ ಥೀಟಾ ಎಲ್ಲ ಬರುತ್ತೆ, ಅದರಲ್ಲಿ ಥೀಟಾ ಎಲ್ಲ ಬರುತ್ತೆ. ಇದರಲ್ಲಿ ಥೀಟಾ ಬರೋದಿಲ್ಲ, ಎಂತಕ್ಕೆ ಅಂದರೆ ಇಲ್ಲಿ ಬಂದು 90 ಡಿಗ್ರೀಸ್, ಇದು ಬಂದು 0 ಡಿಗ್ರೀಸ್. ಸೊ ನಾವು ಎರಡು ಎಕ್ಸ್ಟ್ರೀಮ್ ಕೇಸ್ನ ಫೈಂಡ್ ಮಾಡ್ತಾ ಇದ್ದೀವಿ. ಇನ್ ಬಿಟ್ವೀನ್ ಆಲ್ಸೋ ಕೇಳಬಹುದು, ಅದು ಪಿ ಯು ಸಿ ಬೋರ್ಡಲ್ಲಿ ಕೇಳೋದಿಲ್ಲ. ನಿಮ್ಮ ಕೆ ಸಿ ಟಿ ಇಲ್ಲ ಜೆ ಇ ಮೀನ್ಸ್ ಪ್ರಿಪೇರ್ ಆಗ್ತಾ ಇದೆ, ಯು ಹ್ಯಾವ್ ಟು ನೋ ಇವನ್ ದೋಸ್ ಥಿಂಗ್ಸ್ ಔಟ್ ಟು ಫೈಂಡ್ ಅಂತ. ಓಕೆ, ಅರ್ಥ ಆಯ್ತಲ್ವಾ? ನಾವು ಎಲೆಕ್ಟ್ರಿಕ್ ವೀಲ್ ಎಲ್ಲಿ ಬೇಕಾದ್ರೂ ಫೈಂಡ್ ಮಾಡ್ಬೋದು, ಎಲ್ಲ ಕಡೆ ಇರುತ್ತೆ. ಅದೇ ನಿಮ್ಮ ಪಿ ಯು ಸಿ ಬೋರ್ಡ್ ಎರಡೇ ಕೇಳೋದು, ಒಂದು ಆಕ್ಸಿಯಲ್ ಪ್ಲೇನ್ ಅಂತ, ಆಕ್ಸಿಯಲ್ ಅಂದರೆ ಅಲಾಂಗ್ ದ ಆಕ್ಸಿಸ್ ಅಂತ, ಇನ್ನೊಂದು ಈಕ್ವಟೋರಿಯಲ್ ಅಂತ ಇಲ್ಲೊಂದು. ಸೊ ನಾವು ಎರಡು ಡಿರೈವೇಷನ್ ಅಂದರೆ ಡಿರೈವ್ ದ ಎಕ್ಸ್ಪ್ರೆಷನ್ ಫಾರ್ ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಡೈಪೋಲ್ ಆನ್ ಎ ಪಾಯಿಂಟ್ ಆನ್ ದ ಆಕ್ಸಿಯಲ್ ಲೈನ್ ಆರ್ ಆಕ್ಸಿಯಲ್ ಪ್ಲೇನ್ ಅಂತ. ಅದು ಒಂದು ಫಸ್ಟ್ ಅದು ಮಾಡೋಣ. ಓಕೆ, ಈಗ ನಂತರ ಲೆಟ್ಸ್ ಗೋ ಫಾರ್ ಫಸ್ಟ್ ಒನ್. ಸೊ ಸೊ ನಾನು ಡಿರೈವೇಷನಲ್ಲಿ ನಿಮಗೆ ಯಾವುದೇ ರೀತಿಯಾದ ಐ ಆಮ್ ನಾಟ್ ಈವನ್ ಯುನೋ ಏನೋ ಐ ಆಮ್ ನಾಟ್ ರೈಟಿಂಗ್ ಯುನೋ ಸ್ಟೇಟ್ಮೆಂಟ್ಸ್ ಅಂಡ್ ಆಲ್, ಐ ಫೋಕಸ್ ಮೋರ್ ಇನ್ ಮೇಕಿಂಗ್ ಯು ಅಂಡರ್ಸ್ಟ್ಯಾಂಡ್. ಅದು ಅರ್ಥ ಮಾಡ್ಕೊಂಡು ಆದಮೇಲೆ ಡಿರೈವೇಷನ್ಗೆ ನೀವು ಎಲ್ಲ ಡಿರೈವೇಷನ್ಸ್ ಅಷ್ಟೇ, ಸ್ವಲ್ಪ ಅದಕ್ಕೆ ನೀವು ಉಪ್ಪು ಖಾರ ಮಸಾಲ ಹಾಕಬೇಕು. ವಾಟ್ ಯು ಮೀನ್ ಬೈ ದ್ಯಾಟ್? ಸೊ ನೀವು ಎಕ್ಸ್ಪ್ಲೇನ್ ಮಾಡಬೇಕು, ಐ ಆಮ್ ಕನ್ಸಿಡರ್ ಎ ಡೈಪೋಲ್ ಆಫ್ ಲೆಂತ್ 2a. ಆ ರೀತಿ ನೀವು ಡೆಫಿನೇಷನ್ಸ್ ಬರೀಬೇಕು. ಕೆಲವೊಂದು ಈಕ್ವೇಷನ್ ಬಂದಾಗ ಸಾಲ್ವಿಂಗ್ ಈಕ್ವೇಷನ್ 1 and 2 ಅಂತ ನೀವು ಸ್ಟೇಟ್ಮೆಂಟ್ಸ್ ಬರೀಬೇಕು. ಈ ಸ್ಟೇಟ್ಮೆಂಟ್ ನೀವು ಯಾವ ಬುಕ್ಕಲ್ಲಿ ನೋಡಿದ್ರು ಸಿಗುತ್ತೆ. ಸೊ ನೀವು ಯಾವುದೇ ಡಿರೈವೇಷನ್ ನೋಡಿದ್ರೆ ನಿಮಗೆ ತುಂಬ ಲೆಂತಿ ಲೆಂತಿ ಅನಿಸುತ್ತೆ. ಯಾವ್ದಾದ್ರು ಬುಕ್ ಓಪನ್ ಮಾಡಿಬಿಟ್ಟು ಡಿರೈವೇಷನ್ ನೋಡಿದ್ರೆ ಅಯ್ಯೋ ಡಿರೈವೇಷನ್ 1.5 ಪೇಜ್ ಅನ್ಸುತ್ತೆ. ಬಟ್ ದ ಡಿರೈವೇಷನ್ ನಾಟ್ 1.5 ಪೇಜ್, ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಬಿಟ್ರೆ ಆ ರಿಮೈನಿಂಗ್ ಥಿಂಗ್ಸ್ ಎಲ್ಲ ನೀವೇ ಅರ್ಥ ನಿಮ್ಗೆ ಹೆಂಗೆ ಅರ್ಥ ಆಗಿದೆ ಹಂಗೆ ಬರೀಬೋದು. ಯಾವುದೇ ರೂಲ್ ಇಲ್ಲ, ದೇರ್ ಇಸ್ ನೋ ರೂಲ್ ದಟ್ ನೀವು ಇದೇ ಸ್ಟೇಟ್ಮೆಂಟ್ ಬರೀಬೇಕು, ಬಿಕಾಸ್ ಇಟ್ಸ್ ಡಿರೈವೇಷನ್, ಇಟ್ ಇಸ್ ಯು ಕ್ಯಾನ್ ರೈಟ್ ವಾಟ್ ಎವರ್ ಯು ವಾಂಟ್. ಬಟ್ ಅಲ್ಲಿ ಕೆಲವೊಂದು ಕೀ ಇಂಪಾರ್ಟೆಂಟ್ ಸ್ಟೆಪ್ಸ್ ಇರುತ್ತೆ, ಅದನ್ನ ನೀವು ಅರ್ಥ ಮಾಡ್ಕೊಬೇಕು. ಅದನ್ನ ಅರ್ಥ ಮಾಡಿಕೊಂಡು ಹಿಂದೆಗಡೆ ಮುಂದೆಗಡೆ ಸೆಂಟ್ರಲ್ಲಿ ಅಲ್ಲೆಲ್ಲ ಸೆಂಟ್ರಲ್ ಲೈನ್ಸ್ ಆಗ್ತಾ ಇರಬೇಕು ಆ್ಯಕ್ಚುಲಿ. ಓಕೆ, ದಟ್ಸ್ ಆಲ್. ಬರೀಲೇಬೇಕು, ಯಾಕಂದರೆ ಮಾರ್ಕ್ಸ್ ಕೊಡೋದಿಲ್ಲ. ನಾನು ಈಗ ಹೇಳ್ತಾ ಇದ್ದೀನಿ, ನಾನು ಬರೆದ ಡಿರೈವೇಷನ್ ನೀವು ಎಕ್ಸಾಮಲ್ಲಿ ಬರೆದ್ರೆ 3 ಮಾರ್ಕ್ ಇದ್ದರೆ 2 ಮಾರ್ಕ್ ಕೊಟ್ಬಿಡ್ತಾರೆ, ಯಾಕಂದರೆ ಅಲ್ಲಿ ಸ್ಟೇಟ್ಮೆಂಟ್ ಬರೆಯೋದಿಲ್ಲ ನೀವು. ಯು ಹ್ಯಾವ್ ಟು ಆ್ಯಡ್ ದ ಸ್ಟೇಟ್ಮೆಂಟ್ಸ್ ಬೈ ಯುವರ್ ಸೆಲ್ಫ್. ದಟ್ಸ್ ವೆರಿ ಇಂಪಾರ್ಟೆಂಟ್, ಬಿಕಾಸ್ ಐ ಫೋಕಸ್ ಮೋರ್ ಆನ್ ಅಂಡರ್ಸ್ಟ್ಯಾಂಡಿಂಗ್, ಅರ್ಥ ಆಗಬೇಕು. ದಟ್ ಇಸ್ ಮೈ ಇಂಪಾರ್ಟೆಂಟ್ ಥಿಂಗ್. ಅದರಲ್ಲಿ ಆ್ಯಡ್ ಮಾಡೋದೆಲ್ಲ ನಿಮ್ಮ ಕೈಯಲ್ಲಿರುತ್ತೆ. ಆ್ಯಕ್ಚುಲಿ ನಾನು ಏನು ಹೇಳ್ತೀನಲ್ವ ಅದನ್ನೇ ಆ್ಯಡ್ ಮಾಡೋದು ಸಾಕು ನಿಮ್ಗೆ ಆ್ಯಕ್ಚುಲಿ. ಓಕೆನಾ? ಫಸ್ಟು, ಸೊ ಈಗ ನಾವೇನು ಮಾಡ್ತೀವಿ, ಯು ಆರ್ ಕನ್ಸಿಡರಿಂಗ್ ಎಲೆಕ್ಟ್ರಿಕ್ ಡೈಪೋಲ್. ಏನಪ್ಪ ಡೈಪೋಲ್ದು? ಮೈನಸ್ ಕ್ಯೂ ಆ್ಯಂಡ್ ದೆನ್ ಪ್ಲಸ್ ಕ್ಯೂ ಅಂತ ತೊಗೊಂಡು ಆ್ಯಕ್ಚುಲಿ. ಓಕೆನಾ? ಈ ಡೈಪೋಲ್ದ್ರು ಎಲೆಕ್ಟ್ರಿಕ್ ಫೀಲ್ಡ್ ಫೈನ್ ಮಾಡಬೇಕು. ಎಲ್ಲಿ ಫೈನ್ ಮಾಡಬೇಕು ನಾನು? ಆ್ಯಕ್ಚುಲಿ ಆ ಪಾಯಿಂಟ್ ಒಂದು ಆಕ್ಸಿಯಲ್ ಪ್ಲೇನ್, ಎಲ್ಲಿದೆ ಆಕ್ಸಿಯಲ್ ಪ್ಲೇನು? ಅಲಾಂಗ್ ದ ಆಕ್ಸಿಸ್ ಇರುತ್ತಲ್ವ, ಅಲ್ಲಿರುತ್ತೆ. ಈ ಪಾಯಿಂಟ್ನ ಪಿ ಅಂತ ತೊಗೊಂಡು ಅಲ್ಲಿ ಫೈನ್ ಮಾಡಬೇಕು. ನಾನು ಯಾವತ್ತೇ ಆಗಿ ಎಲೆಕ್ಟ್ರಿಕ್ ಫೀಲ್ಡ್ ಫೈನ್ ಮಾಡೋಕ್ಕಂದರೆ ವಿ ಆರ್ ಗೋಯಿಂಗ್ ಟು ಕೀಪ್ ಎ ಟೆಸ್ಟ್ ಪಾಸಿಟಿವ್ ಚಾರ್ಜ್, ಅ ಯುನಿಟ್ ಟೆಸ್ಟ್ ಪಾಸಿಟಿವ್ ಚಾರ್ಜ್. ಯುನಿಟ್ ಅಂದರೆ ಏನು? ಅದರದ್ದು ಮ್ಯಾಗ್ನಿಟ್ಯೂಡ್ ಬಂದು 1 ಇರುತ್ತೆ. ಎಂತಕ್ಕೆ 1 ತೊಗೊಂಡ್ರೆ ಕ್ಯಾಲ್ಕುಲೇಷನ್ ಎಲ್ಲ ಈಸಿ ಆಗುತ್ತೆ 1 into 1 ಅಂತ. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಫೈನ್ ಮಾಡ್ಕೊಂಡು ಹೊಡೆಗೊಂಡು ಐ ಗೋಯಿಂಗ್ ಟು ಕೀಪ್ ಅ ಯುನಿಟ್ ಟೆಸ್ಟ್ ಪಾಸಿಟಿವ್ ಚಾರ್ಜ್ ಅಟ್ ದಿಸ್ ಪಾಯಿಂಟ್, ಅಲ್ ಟೇಕ್ ಇಟ್ ಸ್ಮಾಲ್ ಕ್ಯೂ. ಇದು ಮೈನಸ್ ಕ್ಯೂ ಇರುತ್ತೆ, ಇದು ಪ್ಲಸ್ ಕ್ಯೂ ಇರುತ್ತೆ. ಆ್ಯಂಡ್ ಆಲ್ ದ ಡಿಸ್ಟೆನ್ಸ್, ವಾಟ್ ಇಸ್ ದ ಡಿಸ್ಟೆನ್ಸ್ ಆಫ್ ದಿಸ್ ಚಾರ್ಜ್? ಇಟ್ ಈಸ್ ಕೆಪ್ಟ್ ಎ ಡಿಸ್ಟೆನ್ಸ್ ಆಫ್ ಎಕ್ಸ್ ಅಂತ ತೊಗೊಂಡು. ಓಕೆನಾ? ಏನು ಡಿಸ್ಟೆನ್ಸ್ ಏನಿದೆ? ವಾಟ್ ಎ ಡಿಸ್ಟೆನ್ಸ್ ಆಫ್ ಎಕ್ಸ್ ಅಂತ ತೊಗೊಂಡು, ಐ ಥಿಂಕ್ ಎನ್ ಸಿ ಆರ್ ಟಿಯಲ್ಲಿ ಆರ್ ಅಂತ ತೊಗೊಂಡಿದ್ದಾರೆ. ಸೊ ಲೆಟ್ ಮಿ ಟೇಕ್ ಇಟ್ ಅದು ಆರ್, ನೋ ಪ್ರಾಬ್ಲಮ್. ಓಕೆ, ಈಗ ಏನಾಗುತ್ತೆ ಇಲ್ಲಿ? ಇಲ್ಲಿ ಕ್ಯೂ ಹತ್ರ ಸೆನ್ಸ್ ಇಟ್ ಟೆಸ್ಟ್ ಪಾಸಿಟಿವ್ ಚಾರ್ಜ್, ಇದು ಪಾಸಿಟಿವ್ ಚಾರ್ಜ್ ಅಲ್ವಾ. ಸೊ ಇಟ್ ವಿಲ್ ಎಕ್ಸ್ಪೀರಿಯನ್ಸ್ ಸಮ್ ಫೋರ್ಸ್. ಏನ ಫೋರ್ಸ್ ಅಂದರೆ, ಸೊ ಫೋರ್ಸ್ ಡ್ಯೂ ಟು ದಿಸ್ ಆ್ಯಂಡ್ ಫೋರ್ಸ್ ಡ್ಯೂ ಟು ದಿಸ್. ಸೊ ಅಂದರೆ ಐ ಟೋಲ್ಡ್ ನೋ, ಫೋರ್ಸ್ ಅಂದರೆ ಎಲೆಕ್ಟ್ರಿಕ್ ಫೀಲ್ಡ್ ಎರಡು ಸೇಮ್ ಅಲ್ವಾ. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಅಂದರೆ ಏನು? ಫೋರ್ಸ್ ಪರ್ ಯುನಿಟ್ ಚಾರ್ಜ್. ಆಲ್ರೆಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಫಸ್ಟ್ ಲೆಕ್ಚರಲ್ಲಿ. ಈಗೇನಾಗುತ್ತೆ ಇಲ್ಲಿ? ದ ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು, ಐ ವಿಲ್ ರೈಟ್ ರೆಡ್ ಲೈನ್. ಸೊ ಡ್ಯೂ ಟು ಪ್ಲಸ್, ಈ ಪ್ಲಸ್ಸು ಮತ್ತು ಪ್ಲಸ್ ಏನಾಗುತ್ತೆ? ರಿಪಲ್ಷನ್ ಆಗುತ್ತೆ. ಅದನ್ನು ಡೈರೆಕ್ಷನ್ ಏನಾಗುತ್ತೆ? ಈಗ ಡೈರೆಕ್ಷನ್ ಬಂದು ದಿಸ್ ಈಸ್ ದ ಡೈರೆಕ್ಷನ್ ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಪ್ಲಸ್ ಕ್ಯೂ. ಪ್ಲಸ್ಸು ಮತ್ತು ಮೈನಸ್ ಏನಾಗುತ್ತೆ? ಅಟ್ರಾಕ್ಟ್ ಆಗುತ್ತೆ. ಅಟ್ರಾಕ್ಟ್ ಇನ್ ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಮೈನಸ್ ಕ್ಯೂ. ಎಂತಕ್ಕೆ ಸರ್ ನೀವು ಇಷ್ಟೊಂದು ದೊಡ್ಡ ಲೈನ್ ಹಾಕಿದ್ರೆ, ಸಣ್ಣ ಲೈನ್ ಹಾಕಿದ್ರೆ? ಅಂದರೆ ಇಟ್ಸ್ ವೆರಿ ಸಿಂಪಲ್, ಡಿಸ್ಟೆನ್ಸ್ ಇಲ್ಲಿ ತುಂಬ ಕಡಿಮೆ ಇದೆ, ಅದರಿಂದ ಫೋರ್ಸ್ ಜಾಸ್ತಿ ಇರುತ್ತೆ. ಸೊ ಬಿಕಾಸ್ ಈ ಎರಡದ ಮ್ಯಾಗ್ನಿಟ್ಯೂಡ್ ಸೇಮ್, ಇಫ್ ಇಟ್ ಇಸ್ 2 ಇಟ್ ಇಸ್ ಆಲ್ಸೋ 2, ಬಟ್ ದಿಸ್ ಇಸ್ ಪಾಸಿಟಿವ್, ದಿಸ್ ಇಸ್ ನೆಗೆಟಿವ್. ಇದಕ್ಕೆ ಇದಕ್ಕೆ ಫೋರ್ಸ್ ಜಾಸ್ತಿ ಇರೋದ್ರಿಂದ ನಾನು ದೊಡ್ಡ ಲೈನ್ ಆಗ್ತಾ ಇದ್ದೀನಿ, ಇಲ್ಲಿ ಸಣ್ಣ ಲೈನ್ ಆಗ್ತದೆ. ಇವೆಲ್ಲ ಬೇಕಾಗಿಲ್ಲ, ಬಟ್ ಇಟ್ಸ್ ಗುಡ್ ಇಫ್ ಯು ಜಸ್ಟ್ ರೈಟ್ ಆಲ್ ದಿಸ್ ಥಿಂಗ್. ಓಕೆ, ಸೊ ನೀವು ಎಕ್ಸ್ಪ್ಲೇಷನ್ ಕೊಡಬೇಕು ಸ್ಟಾರ್ಟಿಂಗಲ್ಲೇ ಈ ಡಿರೈವೇಷನ್ ಬಂದರೆ. ಕನ್ಸಿಡರಿಂಗ್ ಎಲೆಕ್ಟ್ರಿಕ್ ಡೈಪೋಲ್ ಆಫ್ ಯುನೋ ಲೆಂತ್ 2a ಆ್ಯಂಡ್ ಎ ಪಾಯಿಂಟ್ ಪಿ ಈಸ್ ಕನ್ಸಿಡರ್ಡ್ ಅಲಾಂಗ್ ಆಕ್ಸಿಯಲ್ ಪ್ಲೇನ್ ಆಸ್ ಶೋ ಇನ್ ದ ಫಿಗರ್, ಆ್ಯಂಡ್ ಎಲೆಕ್ಟ್ರಿಕ್ ಫೀಲ್ಡ್ ಎಟ್ ಪಾಯಿಂಟ್ ಪಿ ಈಸ್ ಗಿವನ್ ಆಸ್ ಡ್ಯೂ ಟು ಪ್ಲಸ್ ಕ್ಯೂ. ರೈಟ್ ಡೆಫಿನೇಷನ್ ನಾವು. ಓಕೆ, ಅಲ್ಲಿ ರೈಟ್ ನೆಕ್ಸ್ಟ್ ಫಾಲ್ದ ಅದೇ ನಾವು ಸ್ಟೇಟ್ಮೆಂಟ್ ಬರೀಕಾಗುತ್ತೆ. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಪ್ಲಸ್ ಕ್ಯೂ ಫೈನ್ ಮಾಡೋ. ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಪ್ಲಸ್ ಕ್ಯೂ, ಎಲೆಕ್ಟ್ರಿಕ್ ಫಾರ್ಮುಲಾ ಏನು? ವೆರಿ ಸಿಂಪಲ್, ಕೆ ಕ್ಯೂ ಒನ್. ನೀವು 1/4 ಪೈಪ್ಸ್ ನೋಡಿ ತೊಗೊಳ್ಳಿ, 1/4 ಪೈಪ್ಸ್.
ಕ್ಯೂ ಕ್ಯೂ ಡಿವೈಡೆಡ್ ಬೈ ಡಿಸ್ಟೆನ್ಸ್ ಬಿಟ್ವೀನ್ ದೆಮ್. ಇದರ ಡಿಸ್ಟೆನ್ಸ್ ಬಂದು ಇಲ್ಲಿ ನೋಡಿ, ಮತ್ತೆ ಇದರ ಡಿಸ್ಟೆನ್ಸ್ ಬಂದು ಎ, ಇದರ ಡಿಸ್ಟೆನ್ಸ್ ಬಂದು ಎ ಇರುತ್ತೆ. ಸೊ ಇಫ್ ಯು ವಾಂಟ್ ಟು ಫೈಂಡ್ ಡಿಸ್ಟೆನ್ಸ್ ಬಿಟ್ವೀನ್ ದ ಪಾಸಿಟಿವ್ ಚಾರ್ಜ್ ಇನ್ ದಿಸ್ ಟೆಸ್ಟ್ ಚಾರ್ಜ್, ಇದು ಬಂದು ಆರ್ ಇದೆ, ಇಲ್ಲಿ ಎ ಇದೆ. ಇಫ್ ಯು ರಿಮೂವ್ ದಟ್ ಆರ್ ಆ್ಯಂಡ್ ಎ, ಆರ್ ಮೈನಸ್ ಎ, ದಟ್ ಈಸ್ ಅ ಡಿಸ್ಟೆನ್ಸ್. ಅಂದರೆ ಏನಾಗುತ್ತೆ ಡಿಸ್ಟೆನ್ಸ್ ಇಲ್ಲಿ, ಆರ್ ಮೈನಸ್ ಎ ದ ಹೋಲ್ ಸ್ಕ್ವೇರ್. ಇದು ಬಂದು ಆರ್, ಇದು ಬಂದು ಎ, ಎರಡನ್ನು ಸಬ್ಟ್ರಾಕ್ಟ್ ಮಾಡಿದಾಗ ಆರ್ ಮೈನಸ್ ಎ ಬರುತ್ತೆ. ಎಲೆಕ್ಟ್ರಿಕ್ ಫೀಲ್ಡ್ ಫಾರ್ಮುಲಾ ಬಂದು ಆ ಇ ಈಸ್ ಇಕ್ವಲ್ ಟು 1/4 ε₀ ಕ್ಯೂ ಬೈ ಆರ್ ಸ್ಕ್ವೇರ್. ಕ್ಯೂ ಬಂದು ಐ ವಿಲ್ ಯೂಸ್ ದ ಸ್ಮಾಲ್ ಲೆಟರ್ಸ್, ಸೊ ವೈ ಡೋಂಟ್ ಐ ಮೇಕ್ ಇಟ್ ಇಸ್ ಅಸ್ ಕ್ಯಾಪಿಟಲ್ ಕ್ಯೂ, ದಿಸ್ ಆಲ್ಸೋ ಇಸ್ ಕ್ಯಾಪಿಟಲ್ ಕ್ಯೂ, ದಿಸ್ ಇಸ್ ಸ್ಮಾಲ್ ಕ್ಯೂ, ಸೊ ನೋ ಕನ್ಫ್ಯೂಷನ್. ಓಕೆ, ಕ್ಯಾಪಿಟಲ್ ಕ್ಯೂ ಆಯಿತಾ. ಇದು ಈ ಎಲೆಕ್ಟ್ರಿಕ್ ಫೀಲ್ಡ್. ಅದೇ ರೀತಿ ನಮ್ಮದು ಇನ್ನೊಂದು ಚಾರ್ಜು, ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಮೈನಸ್ ಕ್ಯೂ ತೊಗೊಂಡಾಗ ಏನಾಗುತ್ತೆ, 1/4 ε₀. ಸೊ ನಿಮ್ಗೆ ಅಲ್ಲಿ ಆಬ್ವಿಯಸ್ಲಿ ಮೈನಸ್ ಕ್ಯೂ ಅಂತ ತೊಗೊಂಡ್ಬೋದು. ಇಲ್ಲ ಎಲೆಕ್ಟ್ರಿಕ್ ಡಿಗ್ರಿ ಕ್ಯೂ ಡಿವೈಡೆಡ್ ಬೈ ಇದರ ಡಿಸ್ಟೆನ್ಸು. ಇದರ ಡಿಸ್ಟೆನ್ಸ್ ಎಷ್ಟಿದೆ ಈಗ, ಇದರ ಡಿಸ್ಟೆನ್ಸು ಇಷ್ಟು ಬಂದು ಆರ್ ಇರುತ್ತೆ ಪ್ಲಸ್ ಎ, ದಟ್ ಈಸ್ ಆರ್ ಪ್ಲಸ್ ಎ ದ ಹೋಲ್ ಸ್ಕ್ವೇರ್. ಇದು ಎಲೆಕ್ಟ್ರಿಕ್ ಫೀಲ್ಡ್ ಅಂದರೆ ಏನಿರುತ್ತೆ ಇದು. ಸೊ ಇಲ್ಲಿ ವಾಟ್ ಐ ವಿಲ್ ಡೂ ಇಸ್, ಓಕೆ ಲೆಟ್ ಮಿ ಟೇಕ್, ಇಫ್ ಐ ಟೇಕ್ ಇನ್ ಮೈನಸ್ ಲೈಕ್ ದಿಸ್, ಲೆಟ್ ಮಿ ಮೈನಸ್, ನೋ ಪ್ರಾಬ್ಲಮ್, ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಈಗ ಏನಾಗುತ್ತೆ, ಇಫ್ ಐ ವಾಂಟ್ ಟು ಫೈಂಡ್ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ಪಾಯಿಂಟ್ ಪಿ, ಆರ್ ಯು ಕ್ಯಾನ್ ಸೇ ಅನ್ ಆಕ್ಸಿಯಲ್ ಪಾಯಿಂಟ್ ಅಂದರೆ ಆನ್ ಆಕ್ಸಿಯಲ್, ಓಕೆ ಲೆಟ್ ಮಿ ಟೇಕ್ ಪಾಯಿಂಟ್ ಪಿ ಪಿ ಓನ್ಲಿ. ಅಟ್ ದಿಸ್ ಪಾಯಿಂಟ್ ಐ ಕ್ಯಾನ್ ಸೇ ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಪ್ಲಸ್ ಕ್ಯೂ. ಸೊ ಯೂಶ್ವಲಿ ಏನು ಹೇಳ್ತಾರೆ ಅಂದರೆ, ತುಂಬ ಸರ್ ಡಿರೈವೇಷನ್ಸಲ್ಲಿ ಎರಡನ್ನೂ ಆ್ಯಡ್ ಮಾಡ್ತಾರೆ, ಹಿಂಗೆ ಆ್ಯಡ್ ಮಾಡಿಬಿಟ್ಟು ದೇ ವಿಲ್ ಯೂಸ್ ಅ ಸೈನ್ ಹಿಯರ್. ಅಂದರೆ ಏನಾಗುತ್ತೆ, ಸೊ ಒಂದು ಪ್ಲಸ್ಸು ಒಂದು ಮೈನಸ್ ಅಲ್ವಾ, ಸೊ ಇಲ್ಲಿ ಪ್ಲಸ್ ಆಗ್ತಾರೆ, ಇಲ್ಲಿ ಆ್ಯಡ್ ಆಗ್ತಾರೆ. ಬಟ್ ನಿಮ್ಗೆ ಅನ್ಸುತ್ತೆ, ನೀವು ವೆಕ್ಟರ್ಸ್ ನೋಡಿದಾಗ ಇದು ಪ್ಲಸ್ ಕ್ಯೂ ಹಿಂಗಿರುತ್ತೆ ಅಲ್ವಾ, ಇ ಪ್ಲಸ್ ಕ್ಯೂ ಅಂತ, ಈ ಸೈಡ್ ಮೈನಸ್ ಇರುತ್ತಲ್ವಾ. ಸೊ ಆಬ್ವಿಯಸ್ಲಿ ಇಫ್ ಯು ವಾಂಟ್ ಟು ಫೈಂಡ್ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ದಿಸ್ ಪಾಯಿಂಟ್, ಇಟ್ ವಿಲ್ ಬಿ ಲೆಸ್. ಯು ಟು ಸಬ್ಟ್ರಾಕ್ಟ್ ದಿಸ್ ಮೈನಸ್ ದಿಸ್. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ, ಐ ಡೋಂಟ್ ಈವನ್, ಸೊ ವಿ ಗೆಟ್ ದ ಡೈರೆಕ್ಷನ್ಸ್ ಬೈ ಕನ್ಸಿಡರಿಂಗ್ ಸೈನ್. ಸೊ ವಿ ಗೆಟ್ ದ ಡೈರೆಕ್ಷನ್ಸ್ ಬೈ ಕನ್ಸಿಡರಿಂಗ್ ಸೈನ್ ಪಾಸಿಟಿವ್ ಆರ್ ನೆಗೆಟಿವ್. ಅದರಿಂದ ಐ ಡೋಂಟ್ ಹ್ಯಾವ್ ಟು ಕನ್ಸಿಡರ್, ಅಲ್ಲಿ ಡೈರೆಕ್ಟ್ಲಿ ಪುಟ್ ನೆಗೆಟಿವ್. ಅಂದರೆ ಏನಂದರೆ, ದಿಸ್ ಮೈನಸ್ ದಿಸ್ ವಿಲ್ ಗಿವ್ ಎಲೆಕ್ಟ್ರಿಕ್ ಫೀಲ್ಡ್ ದಿಸ್ ಪಾಯಿಂಟ್. ಆಗ ನಾನು ಏನು ಮಾಡ್ತೀನಿ, ಐ ಡೋಂಟ್ ಯೂಸ್ ದ ಫಾರ್ಮುಲಾಸ್. ಅಂದರೆ ಏನು, ಏನಾಗುತ್ತೆ, ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ಪಾಯಿಂಟ್ ಪಿ ಬಂದು 1/4 ε₀ ಕ್ಯೂ ಡಿವೈಡೆಡ್ ಬೈ ಆರ್ ಮೈನಸ್ ಎ ದ ಹೋಲ್ ಸ್ಕ್ವೇರ್. ನಾನು ಮೈನಸ್ ತೊಗೊಂಡು ಡೈರೆಕ್ಟಾಗಿ, ದಿಸ್ ಮೈನಸ್ ದಿಸ್ 1/4 ε₀ ಕ್ಯೂ ಡಿವೈಡ್ ಬೈ ಆರ್ ಪ್ಲಸ್ ಎ ದ ಹೋಲ್ ಸ್ಕ್ವೇರ್ ಅಂತ ತೊಗೊತೀನಿ ಆ್ಯಕ್ಚುಲಿ. ಸೊ ಇಲ್ಲ ಅಂದರೆ ನೀವು ಇಲ್ಲಿ ಪ್ಲಸ್ ಅಂತ ತೊಗೊಂಡು ಕೆಲವೊಂದು ಬುಕ್ಕಲ್ಲಿ ಇಲ್ಲಿ ಮೈನಸ್ ಅಂತ ತೊಗೊಂಡ್ರೆ, ಸೊ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಇಲ್ಲಿ ಡೈರೆಕ್ಟಾಗಿ ಮೈನಸ್ ಆಗ್ತೀನಿ. ನಾನು ಡೈರೆಕ್ಟಾಗಿ ಮೈನಸ್ ಆಗ್ತಾ ಇದ್ದೀನಿ, ಐ ಆಮ್ ನಾಟ್ ಕನ್ಸಿಡರಿಂಗ್ ಸೈನ್ ಹಿಯರ್. ಇನ್ ದ ಕೇಸ್ ಅಂದರೆ, ಬಿಕಾಸ್ ಐ ಗಾಟ್ ದ ಡೈರೆಕ್ಷನ್. ನಾನು ವಾಟ್ ಐಮ್ ಥಿಂಕಿಂಗ್ ಇಸ್, ಬಿಕಾಸ್ ದಿಸ್ ಇಸ್ ಹೆಲ್ಪ್ಫುಲ್ ನ್ಯೂಮರಿಕಲ್, ನ್ಯೂಮರಿಕಲ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಸೈಡ್ ಹಿಂಗೆ ಇಷ್ಟೊಂದಿದ್ದು, ಈ ಸೈಡ್ ಕಡಿಮೆ ಇದ್ದರೆ, ಸೊ ಆಬ್ವಿಯಸ್ಲಿ ದ ನೆಟ್ ಫೋರ್ಸ್ ಇಯರ್ ಇಸ್, ಇದು 10 ಇದ್ದು ಇದು 5 ಇದ್ದರೆ, ಸೊ ನೆಟ್ ಫೋರ್ಸ್ ಇಯರ್ ಇಸ್ 10 − 5 ಅಲ್ವಾ. ಸೊ ಐಮ್ ಜಸ್ಟ್ ಟೇಕಿಂಗ್ ಲೈಕ್ ದಟ್, ದಟ್ಸ್ ಇಟ್. ಸೊ 10 − 5, ಸೊ ಇಲ್ಲಿ ಏನು ಫೋರ್ಸ್ ಇದೆ, ದಟ್ ಮೈನಸ್ ದಸ್. ಐ ಆಮ್ ಜಸ್ಟ್ ಟೇಕಿಂಗ್ ಮ್ಯಾಗ್ನಿಟ್ಯೂಡ್ಸ್ ಅಂಡ್ ದಿನ್ ಸಬ್ಟ್ರಾಕ್ಟಿಂಗ್ ಇಟ್, ದಟ್ಸ್ ಆಲ್. ಆಯಿತಾ, ಸೊ ಇದು ಫಾರ್ಮುಲಾ ಇಷ್ಟೇ. ಇದೊಂದು ನೆನ್ಪಿಟ್ಟರೆ ಸಾಕು, ಇಟ್ ಜಸ್ಟ್ ಲೈಕ್ ಮ್ಯಾಥಮೆಟಿಕ್ಸ್ ನಂತರ. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ದಿಸ್ ಪಾಯಿಂಟ್ ಪಿ ಆರ್ ಆಕ್ಸಿಯಲ್ ಅಂದರೆ, ಯು ಕ್ಯಾನ್ ಟೇಕ್ 1/4 ε₀ ಕಾಮನ್ ಆ್ಯಂಡ್ ಕ್ಯೂ ಆಲ್ಸೋ. ಸೊ 1/r − a² ಮೈನಸ್ 1/r + a² ಅಂತ ಮಾಡೋಣ. ಇದೆಲ್ಲ ನೆಕ್ಸ್ಟ್ ಸಿಂಪ್ಲಿಫೈ ಮಾಡಿ, ಕ್ಯೂ ಡಿವೈಡ್ ಬೈ 4 ε₀. ಸೊ ಇಲ್ಲಿ r + a² ಬರುತ್ತೆ, ಮೈನಸ್ r − a² ಬರುತ್ತೆ, a + b × a − b, a² − b² ದ ಹೋಲ್ ಸ್ಕ್ವೇರ್. ಇಷ್ಟು ಇದನ್ನು ಸಿಂಪ್ಲಿಫೈ ಮಾಡಬೇಕು ನಮಗೆ. ಅದೇನಂದರೆ, a + b² − b - b² ಏನಾಗುತ್ತೆ, a² b² + 2ab. ಇಲ್ಲಿ a² b² − 2ab ಬರುತ್ತೆ, a² b² ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಇಲ್ಲಿ ಬಂದು ನಿಮಗೆ 2ar ಬರುತ್ತೆ, ಇಲ್ಲೂ ಕೂಡ 2ar ಬರುತ್ತೆ. ಓಕೆ, ದೆನ್ ವಾಟ್ ಹ್ಯಾಪನ್, ಬೋತ್ ವಿಲ್ ಗೆಟ್ ಆಡೆಡ್ ಅಪ್. ನಿಮ್ಗೆ ಏನಾದರೂ ಅರ್ಥ ಆಗಲಿಲ್ಲ, ಐ ಕ್ಯಾನ್ ಎಕ್ಸ್ಪ್ಲೇನ್ ದಿಸ್ ಆಲ್ಸೋ ಹಿಯರ್. ಐ ವಿಲ್ ರಿಮೂವ್ ದಿಸ್. ದಿಸ್ ಇಸ್ ಸ್ಟ್ಯಾಂಡರ್ಡ್ ರಿಸಲ್ಟ್, ನಮ್ಮ ಮ್ಯಾಥ್ಸಲ್ಲಿ ಸ್ಟ್ಯಾಂಡರ್ಡ್ ರಿಸಲ್ಟ್ ಇದು. ನೀವು ಯು ಕ್ಯಾನ್ ಶೋ ದಿಸ್, r + a² − r - a² ಏನಾಗುತ್ತೆ, ಇಲ್ಲಿ ನಿಮಗೆ r² a² + 2ar ಬರುತ್ತೆ, ಮೈನಸ್ ಮತ್ತೆ ನಿಮಗೆ r² a² − 2ar ಬರುತ್ತೆ. ಸೊ ಹಾಗೇನಾಗುತ್ತೆ, ವೆನ್ ಯು ರಿಮೂವ್ ದಿಸ್ ಮೈನಸ್ ಬ್ರಾಕೆಟ್ನು, ಇದು ಮೈನಸ್ ಆಗುತ್ತೆ, ಎರಡು ಕ್ಯಾನ್ಸಲ್ ಆಗುತ್ತೆ, +2ar − −+2ar, ಅಂದರೆ 4ar ಆಗುತ್ತೆ ಆ್ಯಕ್ಚುಲಿ. ಸೊ ದಟ್ ಮೀನ್ಸ್ ಅಪ್ಪರ್ ಇಸ್ ವಾಟ್, ಇದು ಬಂದು q/4ε₀ 4ar / r² - a² ² ಅಂತ. ದಿಸ್ ಇಸ್ ದ ಆ್ಯಕ್ಚುಲಿ ಕಂಪ್ಲೀಟ್ ಎಕ್ಸ್ಪ್ರೆಷನ್. ಬಟ್ ಇದನ್ನ ನಾವು ಫೈನ್ ರಿಫೈನ್ಮೆಂಟ್ ಮಾಡ್ತೀವಿ ಆ್ಯಕ್ಚುಲಿ, ಕನ್ಸಿಡರಿಂಗ್ ಸಮ್ ಕೈಂಡ್ ಆಫ್ ಯುನೋ ಕೆಲವೊಂದು ಅಸಂಪ್ಷನ್ಸ್ ಕನ್ಸಿಡರ್ ಮಾಡಿ ಯು ಕ್ಯಾನ್ ಡೂ. ಬಟ್ ಇಸ್ ಅಲ್ಟಿಮೇಟ್. ಓಕೆ, ಇಲ್ಲಿ ಯು ಕ್ಯಾನ್ ಆಲ್ಸೋ ನೋಟ್ ದಟ್ ಐ ಜಸ್ಟ್ ನೋ ಟೋಲ್ಡ್ ಯು ದಟ್ ಪಿ ಅಂದರೆ ಏನು, ಕ್ಯೂ ಇಂಟು 2a ಅಲ್ವಾ. ಸೊ ಪಿ ಅಂದರೆ ಏನು, ಕ್ಯೂ ಇಂಟು 4a ಅಲ್ವಾ. ಸೊ ಕ್ಯೂ ಇಂಟು 2a,
ಇಲ್ಲಿ ಕ್ಯೂ ಇಂಟು ಫೋರ್ ಎ ಇದೆ ಅಂದರೆ ಏನು ಟೂ ಪಿ ಆಗುತ್ತಲ್ವಾ. ಸೊ ಐ ಜಸ್ಟ್ ಜಸ್ಟ್ ಯು ಕ್ಯಾನ್ ನೋಟ್ ಇಟ್ ಡೌನ್, ಐ ಕ್ಯಾನ್ ಅದು ಎರೇಸ್ ಮಾಡ್ತಾ ನನಗೆ, ಐ ಎರೇಸ್ ದಟ್. ವಾಟ್ ದಿಸ್ ಬಿಕಮ್ಸ್ ನೌ, ಐ ಆಮ್ ಎರೇಸಿಂಗ್ ದಿಸ್, ಕಮಿಂಗ್ ಫ್ರಮ್ ಹಿಯರ್ ನೌ ಪಿ ಏನಾಗುತ್ತೆ ಇಲ್ಲಿ ಟೂ ಪಿ ಬರುತ್ತೆ ಮೇಲೆ. ಸೊ ಐ ಕ್ಯಾನ್ ಹ್ಯಾವ್ ಇಟ್ ಲೈಕ್ ಒನ್ ಬೈ ಫೋರ್ ಪೈ ಎಪ್ಸಿಲಾನ್ ನಾಟ್ 2p divided by r square minus whole square. ಇಲ್ಲಿ ಕೂಡ ಇನ್ನೊಂದು ಅಸಂಪ್ಷನ್ ಇಲ್ಲ, ಇಲ್ಲ ಐ ಕ್ಯಾನ್ ಡೂ ಇಟ್ ಹಿಯರ್ ಇಟ್ ಸೆಲ್ಫ್. ಯು ಕ್ಯಾನ್, ಯು ಹ್ಯಾವ್ ಟು ರೈಟ್ ಆಲ್ ದ ಅಸಂಪ್ಷನ್ಸ್. ನಾವೇನು ಮಾಡ್ತೀವಿ ಅಂದರೆ, ಸಿ ಡೈಪೋಲ್ ತುಂಬ ಕಡಿಮೆ ಇರುತ್ತೆ. ಯು ಕ್ಯಾನ್ ಸಿ ನೆಕ್ಸ್ಟ್ ಚಾಪ್ಟರ್ ಡೈಪೋಲ್ ಅಂದರೆ ಮೈನಸ್ ಮತ್ತು ಪ್ಲಸ್ ಇರುತ್ತೆ, ಇಟ್ ಬಿ ವೆರಿ ಸ್ಮಾಲ್. ಸೊ ದ ಡಿಸ್ಟೆನ್ಸ್ ಬಿಟ್ವೀನ್ ಡೈಮೋಲ್ ಡೈಪೋಲ್ ಇಸ್ ಲೈಕ್ ಇಲ್ ಬಿ ಇನ್ ಟರ್ಮ್ಸ್ ಆಫ್ ಸಮ್ ಮಿಲ್ ನ್ಯಾನೋಮೀಟರ್ಸ್ ಅಂಡ್ ಆಲ್. ಇಷ್ಟೊಂದು ಬಿಕಾಸ್ ಇಲ್ಲಿ ಅಂಡರ್ಸ್ಟ್ ವಾಟ್ ಡೈಪೋಲ್ ನೆಕ್ಸ್ಟ್ ಚಾಪ್ಟರ್ಸ್, ಎಲೆಕ್ಟ್ರಿಕ್ ಪೊಟೆನ್ಷಿಯಲ್ ಹೋದಾಗ ಅಂಡರ್ಸ್ಟ್ಯಾಂಡ್ ಕೆಪಾಸಿಟೆನ್ಸ್ ಡೈಪೋಲ್ಸ್ ಅಂಡ್ ಆಲ್ ತುಂಬ ಕಡಿಮೆ ಇರುತ್ತೆ. ಆ್ಯಂಡ್ ಯು ಫೈಂಡಿಂಗ್ ಎಲೆಕ್ಟ್ರಿಕ್ ಫೀಲ್ಡ್ ಯು ಡೈಪೋಲ್ ಸಮ್ ಪರ್ಟಿಕ್ಯುಲರ್ ಪಾಯಿಂಟ್ ಅಂದರೆ ದಿಸ್ ಡಿಸ್ಟೆನ್ಸ್ ವಾಟ್ ಎವರ್ ಯು ಫೈಂಡ್ ಇನ್ ದ ಡಿಸ್ಟೆನ್ಸ್ ದ ಆರ್. ಸೊ ದ ಡಿಸ್ಟೆನ್ಸ್ ಆರ್ ಇಸ್ ಮಚ್ ಮಚ್ ಗ್ರೇಟರ್ ದನ್ ದ ಎ. ನೀವೇನು ಡಿಸ್ಟೆನ್ಸ್ ಫೈಂಡ್ ಮಾಡ್ತೀರೋ ದಟ್ ಇಸ್ ಮಚ್ ಮಚ್ ಗ್ರೇಟರ್ ದನ್ ಎ. ಹಾಗೆ ಏನಾಗುತ್ತೆ ಮ್ಯಾಥ್ಸಲ್ಲಿ ಯೋಚನೆ ಮಾಡಿ, ಇಟ್ಸ್ ಅ ಬಿಗ್ ಕ್ವಾಂಟಿಟಿ. ಒಂದು ದೊಡ್ಡ ಕ್ವಾಂಟಿಟಿನ ಸ್ಕ್ವೇರ್ ಮಾಡ್ತಾ ಇದ್ದೀರಾ ಮತ್ತು ಸಪ್ರಾಕ್ಟ್ ಮಾಡ್ತಾ ಇದ್ದೀರಾ. ಸೊ ಇಟ್ಸ್ ಅ ಸ್ಮಾಲ್ ಕ್ವಾಂಟಿಟಿ. ವೆನ್ ಬಿಗ್ ಇಸ್ ಯು ನೋ ಮಲ್ಟಿಪ್ಲೈ ಇಟ್ ಬಿಕಮ್ ಮೋರ್ ಇನ್ ಮೋರ್ ಬಿಗ್. ವೆನ್ ಸ್ಮಾಲ್ ಇಸ್ ಲೈಕ್ ಯು ನೋ ಮಲ್ಟಿಪ್ಲೈ ಬಿಕಮ್ ಮೋರ್ ಸ್ಮಾಲ್ ಫಾರ್ ದ ಸ್ಮಾಲ್ ಇನ್ ಸ್ಮಾಲ್. ಅಂದರೆ ಐ ಟಾಕ್ ಅಬೌಟ್ ಪಾಯಿಂಟ್. ಇಮ್ಯಾಜಿನ್ ಯು ಡೂ ಪಾಯಿಂಟ್ ಟು 100 ಟೈಮ್ಸ್ ಇಟ್ ಬಿಕಮ್ ವೆರಿ ಸ್ಮಾಲ್ ವ್ಯಾಲ್ಯೂ. ನೋ ಇಫ್ ಯು ಡೂ 200 ಟೈಮ್ಸ್ ಇಟ್ ಬಿಕಮ್ ವೆರಿ ಬಿಗ್ ವ್ಯಾಲ್ಯೂ. ಸೊ ಅಂದರೆ ಏನಾಗುತ್ತೆ, ದಿಸ್ ಆರ್ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಬಿಕಮ್ಸ್ ಫರ್ದರ್ ಸ್ಮಾಲ್. ಅದನ್ನೇ ಆಲ್ಮೋಸ್ಟ್ ನೆಗ್ಲಿಜಿಬಲ್. ನೀವು ಎ ಸ್ಕ್ವೇರ್ ತೆಗೆದು ಬಿಸಾಕ್ಬೋದು ಆ್ಯಕ್ಚುಲಿ. ಸೊ ಯು ಕ್ಯಾನ್ ರಿಮೂವ್ ದಿಸ್ ಎ ಸ್ಕ್ವೇರ್ ಆ್ಯಂಡ್ ದೆನ್ ಯು ಕ್ಯಾನ್ ರಿಮೂವ್ ಇನ್ ಅಡಿಷನ್ ಅಂಡ್ ಸಬ್ಟ್ರಾಕ್ಷನ್, ನಾಟ್ ಇನ್ ಮಲ್ಟಿಪ್ಲಿಕೇಶನ್. ಯಾಕಂದರೆ 20 × 0.1 ಬಂದು ಜಸ್ಟ್ ಇಟ್ಸ್ ಟೂ ಇಟ್ ಇಸ್. ಸೊ ಯು ಕಾಂಟ್ ಯು ನೋ ನೋ ಅಸಂಪ್ಷನ್ಸ್ ಇನ್ ದ ಮಲ್ಟಿಪ್ಲಿಕೇಶನ್ ಅಂಡ್ ಡಿವಿಷನ್, ಓನ್ಲಿ ಇನ್ ಅಡಿಷನ್ ಅಂಡ್ ಸಬ್ಟ್ರಾಕ್ಷನ್. ಇಫ್ ದಿಸ್ ಅ ವೆರಿ ಸ್ಮಾಲ್ ಕ್ವಾಂಟಿಟೀಸ್ ಯು ಕ್ಯಾನ್ ಫರ್ಗೆಟ್ ಅಬೌಟ್. ಓಕೆ ಆಯಿತಾ. ನೆಕ್ಸ್ಟ್ ಏನಾಗುತ್ತೆ, ಆರ್ ಸ್ಕ್ವೇರ್ ಅದು ಹೋಲ್ ಸ್ಕ್ವೇರ್ ಆಗುತ್ತೆ, ಆಗ ನಿಮಗೆ ಆರ್ ಕ್ಯೂಬ್ ಬರುತ್ತೆ ಡಿನಾಮಿನೇಟರ್ ಬರುತ್ತೆ. ಸೊ ಐ ಹ್ಯಾವ್ ಟೇಕನ್ ದಿಸ್ ಕ್ಯೂ ಇಂಟು ಫೋರ್ ಎ ಆಸ್ ಟೂ ಪಿ. ಯಾಕೆಂದರೆ ಪಿ ಬಂದು ಕ್ಯೂ ಇಂಟು ಟೂ ಎ ಇರುತ್ತೆ, ಬಟ್ ಇಲ್ಲಿ ಫೋರ್ ಇದೆ ಅದನ್ನ ಟೂ ಪಿ ತೊಗೊಂಡಿದ್ದೀನಿ. ಇಲ್ಲಿ ಕೆರಡು ಏನಾಗುತ್ತೆ, ಈಗ ನಮಗೆ ಡಿನಾಮಿನೇಟರಲ್ಲಿ ವಿ ಹ್ಯಾವ್ ಓನ್ಲಿ ಆರ್ ಕ್ಯೂಬ್ ಇದೆ, ಇಲ್ಲೊಂದು ಆರ್ ಇರುತ್ತೆ. ಸೊ ಹಾಗೇನಾಗುತ್ತೆ, ಆರ್ ಕ್ಯೂಬ್ ಮತ್ತು ಆರ್ ಕ್ಯಾನ್ಸಲ್ ಆಗುತ್ತೆ. ಸೊ ಐ ಕ್ಯಾನ್ ಶೋ ಒನ್ ಮೋರ್ ಸ್ಟೆಪ್. ಆರ್ ಕ್ಯೂಬ್ ಮತ್ತು ಆರಲ್ಲಿ ರಿಮೂವ್ ಇಟ್ ಆಫ್, ಇಲ್ಲಿ ಆರ್ ಹೋಗುತ್ತೆ, ಇಲ್ಲಿ ಆರ್ ಸ್ಕ್ವೇರ್ ಬರುತ್ತೆ. ಅಂಡರ್ಸ್ಟುಡ್ ನೋ? ಐ ಎಕ್ಸ್ಪ್ಲೇನ್ ಒನ್ಸ್ ಅಗೇನ್. ಕ್ಯೂ ಮತ್ತು ಫೋರ್ ಎ ಬಂದು ಟೂ ಪಿ ಆಗುತ್ತೆ. ಈ ಎ ಸ್ಕ್ವೇರ್ ವಿಲ್ ಫರ್ಗೆಟ್ ಅಬೌಟ್ ದಟ್ ಎ ಸ್ಕ್ವೇರ್ ಬಿಕಾಸ್ ಎ ಇಸ್ ವೆರಿ ಸ್ಮಾಲ್. ಆ್ಯಂಡ್ ಆರ್ ಸ್ಕ್ವೇರ್ ಸ್ಕ್ವೇರ್ ಬಂದು ಆರ್ ಫೋರ್ ಆಗುತ್ತೆ, ಮೇಲೆ ಒಂದು ಆರ್ ಇದೆ, ಆರ್ ಬೈ ಆರ್ ಫೋರ್ ದಟ್ ಬಿಕಮ್ಸ್ ಆರ್ ಕ್ಯೂಬ್. ಸಾರಿ, ಓ ಸಾರಿ, ಆರ್ ಕ್ಯೂಬ್ ಇಟ್ ಇಸ್, ಐ ಆಮ್ ಸಾರಿ, ಸಾರ್ ಆರ್ ಕ್ಯೂಬ್. ಓಕೆ, ಆರ್ ಬೈ ಆರ್ ಫೋರ್ ಆಗುತ್ತೆ, ದಟ್ ಬಿಕಮ್ಸ್ ಆರ್ ಕ್ಯೂಬ್. ಸೊ ಈಗ ಏನಾಗುತ್ತೆ, ಈಗ ದಿಸ್ ಈಸ್ ದ ಎಕ್ಸ್ಪ್ರೆಷನ್ ಫಾರ್ ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಆ್ಯಂಡ್ ಡೈಪೋಲ್ ಅಲಾಂಗ್ ದ ಆಕ್ಸಿಯಲ್. ಇದು ಎಕ್ಸ್ಪ್ರೆಷನ್ ಆ್ಯಕ್ಚುಲಿ, ಇ ಈಸ್ ಈಕ್ವಲ್ ಟು ಒನ್. ಸೊ ಯು ಕ್ಯಾನ್ ಸೇ ಈ ಆಕ್ಸಿಯಲ್ ಈಸ್ ಈಕ್ವಲ್ ಟು, ಯಾವುದೋ ಒಂದು ಆಕ್ಸಿಯಲ್ ಪಾಯಿಂಟ್ ತೊಗೊಂಡಾಗ ಇಟ್ ವಿಲ್ ಬಿ 1/4πε₀ 2π/2π/ ಆರ್ ಕ್ಯೂ ಅಂತ ಆಕ್ಸಿಯಲು. ದಟ್ಸ್ ವೆರಿ ಸಿಂಪಲ್, ಅರ್ಥ ಆಯ್ತಾ? ಸೊ ಇದು ಇದು ಡಿರೈವೇಷನ್ ಅಷ್ಟೇ, ವೆರಿ ಸಿಂಪಲ್. ಯು ಫೈಂಡ್ ದಿಸ್ ಆ್ಯಂಡ್ ಫೈಂಡ್ ದಿಸ್, ಯೂಸ್ ದ ಫಾರ್ಮುಲಾ ಆ್ಯಂಡ್ ಸಬ್ಟ್ರಾಕ್ಟ್ ಬೋತ್ ಆ್ಯಂಡ್ ದೆನ್ ಯು ಜಸ್ಟ್ ಡೂ ನಾರ್ಮಲ್ ಮ್ಯಾಥ್ಸ್ ಕ್ಯಾಲ್ಕುಲೇಷನ್, ಯು ಗೆಟ್ ದ ಆನ್ಸರ್ ಫಾರ್ ದಿಸ್. ಅರ್ಥ ಆಯ್ತಲ್ವಾ? ಸೊ ಬಟ್ ಯು ಹ್ಯಾವ್ ಟು ರೈಟ್ ದ ಸ್ಟೇಟ್ಮೆಂಟ್ಸ್ ಹಿಯರ್ ಆ್ಯಂಡ್ ದೇರ್. ಸೊ ನೀವು ಲಾಸ್ಟ್ ಸ್ಟೇಟ್ಮೆಂಟ್ ಬರೀಬೇಕು, ಆ್ಯಂಡ್ ಆಕ್ಸಿಯಲ್ ಪಾಯಿಂಟ್ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಗಿವನ್ ಬೈ ದಿಸ್ ಫಾರ್ಮ್ನ, ಯು ಹ್ಯಾವ್ ಟು ರೈಟ್. ಓಕೆ, ನಾ ಸಿನ್ಸ್ ಇಟ್ಸ್ ಇಟ್ಸ್ ಡೈರೆಕ್ಷನ್ ವೆಕ್ಟರ್, ಕ್ಯಾನ್ ಜಸ್ಟ್ ಪುಟ್ ಯೋ ಆಲ್ಸೋ ಡೈರೆಕ್ಷನ್, ಯು ಆಲ್ಸೋ ಇಟ್ಸ್ ವೆಕ್ಟರ್ ಕ್ವಾಂಟಿಟಿ. ಓಕೆ, ನಂತರ ಲೆಟ್ಸ್ ಗೋ ಫಾರ್ ನೌ ಈಕ್ವೇಟರ್ ರೈಟ್. ಓಕೆ, ಐ ಎರೇಸ್ ದಿಸ್, ಕ್ಯಾನ್ ಜಸ್ಟ್ ನೋಟ್ ಇಟ್ ಡೌನ್ ಒನ್ಸ್. ಅರ್ಥ ಮಾಡ್ಕೊಳ್ಳಿ, ದಟ್ ಇಸ್ ಮೋರ್ ಇಂಪಾರ್ಟೆಂಟ್. ಯು ಕ್ಯಾನ್ ಜಸ್ಟ್ ಡೂ ಕ್ಯಾಲ್ಕುಲೇಷನ್ಸ್. ನಾವು ಡ್ಯೂ ಟು ಆಕ್ಸಿಯಲ್ ಪ್ಲೇನ್ ಅಂದರೆ ಏನು, ವೆರಿ ಸಿಂಪಲ್. ಸಾರಿ, ಈಕ್ವೇಟೋರಿಯಲ್ ಪ್ಲೇನ್. ಓಕೆ, ಎಲೆಕ್ಟ್ರಿಕ್ ಡೈಪೋಲ್, ಇದ್ರ ಬಂದು ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಡೈಪೋಲ್. ಏನು ಡಿರೈವೇಷನ್, ಏನು ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಎ ಡೈಪೋಲ್ ಆನ್ ಈಕ್ವೇಟೋರಿಯಲ್ ಅಂದರೆ ಪಾಯಿಂಟ್ ಆನ್ ಈಕ್ವೇಟೋರಿಯಲ್ ಪ್ಲೇನ್. ಐ ಡೋಂಟ್ ನೋ ಸ್ಪೆಲ್ಲಿಂಗ್ ಆಫ್ ಈಕ್ವೇಟೋರಿಯಲ್ ಬಿಕಾಸ್ ಈಕ್ವೇಟೋರಿಯಲ್ ಪ್ಲೇನ್. ಸೊ ನಾನು ಕನ್ನಡ ಮೀಡಿಯಂ ಸ್ಟಡಿ ಮಾಡಿದ್ದು, ಐ ಅಂಡರ್ಸ್ಟೂಡ್ ಸೈನ್ಸ್ ವೆಲ್, ಬಟ್ ಸಮ್ವೇರ್ ಸಮ್ ಏನೋ ಯಾವುದೋ ಕೆಲವೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಮಾಡ್ತಾ ಇರ್ತೀನಿ. ಓಕೆ, ನಾ ಐ ಸೊ ದಿಸ್ ಇಸ್ ದ ಈಕ್ವೇಟೋರಿಯಲ್ ಪ್ಲೇನ್. ಓಕೆ, ಏನಾಗುತ್ತೆ ಅಂದರೆ, ಲೆಟ್ಸ್ ಗೋ ವಿತ್ ದಿಸ್ ಒನ್ ನೌ. ಸೊ ಐ ಆಮ್ ಅಸ್ಯೂಮಿಂಗ್, ಸೊ ಡೈಗ್ರಾಮ್ ಚೆನ್ನಾಗಿರ್ಬೇಕು ಇದಕ್ಕೆ. ಅಗೇನ್ ಇಟ್ಸ್ ವೆರಿ ಸಿಂಪಲ್. ಸೊ ದಿಸ್ ಅ ಡೈಪೋಲ್. ಓಕೆ, ಐ ಆರ್ ಫೈಂಡಿಂಗ್ ಎ ಪಾಯಿಂಟ್ ಇಯರ್ ನೌ. ಸೊ ಇದು ಮೈನಸ್ ಕ್ಯೂ ಇರುತ್ತೆ ಇಲ್ಲಿ, ಅಗೇನ್ ಸೇಮ್ ಥಿಂಗ್.
ಐ ಮೀನ್ ಈ ಡಯಾಗ್ರಾಮ್ ಬಿಕಾ ಇಲ್ಲಿ ಮೈನಸ್ ಕ್ಯೂ ಇರುತ್ತೆ ಪ್ಲಸ್ ಕ್ಯೂ ಇರುತ್ತೆ ನಂತರ ಐ ಆಮ್ ಟೇಕಿಂಗ್ ದ ಪ್ಲೇನ್ ವಿಚ್ ಇಸ್ ಪಾಸಿಂಗ್ ದ ಸೆಂಟರ್ ಆ್ಯಂಡ್ ಪರ್ಪೆಂಡಿಕ್ಯುಲರ್ ಆ್ಯಂಡ್ ದೆನ್ ಐ ಆಮ್ ಫೈಂಡಿಂಗ್ ಎ ಪಾಯಿಂಟ್ ಹಿಯರ್ ಎ ಪಾಯಿಂಟ್ ಪಿ ಇಸ್ ಟೇಕನ್ ಆ್ಯಂಡ್ ಯು ಕ್ಯಾನ್ ಕ್ಲಿಯರ್ಲಿ ಸಿ ದ ಜಾಯಿನ್ ದೀಸ್ ಟು ಆಲ್ಸೋ ಎರಡೂ ಸೊ ಆ್ಯಂಡ್ ಆಬ್ವಿಯಸ್ಲಿ ಕಾಮನ್ ಸೆನ್ಸ್ ಇಟ್ಸ್ ಆನ್ ಬಿಕಾಸ್ ಇಟ್ಸ್ ಮಿಡ್ ಪಾಯಿಂಟ್ ಅಲ್ವಾ ಎ ಒಂದು ಎ ಒಂದು ಇವೆರ್ ಡಿಸ್ಟೆನ್ಸ್ ಈಕ್ವಲ್ ಇಟ್ ಇಟ್ಸ್ ಐಸೋಸ್ಲೆಸ್ ಟ್ರಯಾಂಗಲ್ ಐಸೋಸ್ ಟ್ರಯಾಂಗಲ್ ಆಗಿರುತ್ತೆ ಸೊ ದ ಫೋರ್ಸ್ ವಿಲ್ ಬಿ ಹಿಯರ್ ಇಸ್ ಹಿಂಗ್ ಒಂದು ಫೋರ್ಸ್ ಇರುತ್ತೆ ಬಿಕಾಸ್ ಅಲೋ ಬಿಕಾಸ್ ಇಸ್ ಮೈನಸ್ ಕ್ಯೂ ಅಲ್ವಾ ದಿಸ್ ಇಸ್ ಅಟ್ರಾಕ್ಟಿಂಗ್ ಇಟ್ ಬಿಕಾಸ್ ಐ ಆಮ್ ಟೇಕಿಂಗ್ ಎ ಟೆಸ್ಟ್ ಪಾಸಿಟಿವ್ ಅಗೇನ್ ಇಯರ್ ಆಲ್ಸೋ ವಿರ್ ಟೇಕಿಂಗ್ ಎ ಟೆಸ್ಟ್ ಪಾಸಿಟಿವ್ ಚಾರ್ಜ್ ಸೊ ಪಾಸಿಟಿವ್ ನೆಗೆಟಿವ್ ಅಟ್ರಾಕ್ಟ್ ಆಗುತ್ತೆ ಪಾಸಿಟಿವ್ ಪಾಸಿಟಿವ್ ರಿಪಲ್ ಆಗುತ್ತೆ ಓಕೆ ನಂತರ ದಟ್ಸ್ ಆಲ್ ಅಗೇನ್ ಸೇಮ್ ಥಿಂಗ್ ಯು ಹ್ಯಾವ್ ಟು ಆ್ಯಂಡ್ ದ ಡೈಪೋಲ್ ಒಂದು ಡೈರೆಕ್ಷನ್ ಬಂದು ಪಿ ಬಂದು ನೆಗೆಟಿವ್ ಇಂದ ಪಾಸಿಟಿವ್ ಇರುತ್ತೆ ಇಟ್ಸ್ ಬಿ ಇನ್ ದಿಸ್ ಡೈರೆಕ್ಷನ್ ಓಕೆ ನೆಕ್ಸ್ಟ್ ಒನ್ ಇಲ್ಲಿ ಸೊ ಇಲ್ಲೇನಾಗುತ್ತೆ ಅಂದರೆ ಅಗೇನ್ ಸೇಮ್ ಥಿಂಗ್ ಯು ಹ್ಯಾವ್ ಡೂ ಇಟ್ ಯು ಜಸ್ಟ್ ಹ್ಯಾವ್ ಇಟ್ಸ್ ಜಸ್ಟ್ ಅ ನಾರ್ಮಲ್ ವೆಕ್ಟರ್ ಓಕೆ ಇಲ್ಲಿ ಬಂದು ಐ ಹ್ಯಾವ್ ಟು ಆಡಿಸನ್ ಜಸ್ಟ್ ಸಿ ಇಫ್ ಅಗೇನ್ ಯು ಹ್ಯಾವ್ ಟೇಕ್ ಟೂ ಕಾಂಪೋನೆಂಟ್ಸ್ ಅಲ್ವಾ ಇದರದ್ದು ವೆನ್ ಎವರ್ ದೇರ್ ಇಸ್ ಅನ್ ಆ್ಯಂಗಲ್ ಇಸ್ ಯು ಟೇಕ್ ಟೂ ಕಾಂಪೋನೆಂಟ್ಸ್ ಇದು ಆ್ಯಂಗಲ್ ಥೀಟಾ ಆದರೆ ನಾನೊಂದು ಲೈನ್ ಐ ಆಮ್ ಡ್ರಾಯಿಂಗ್ ಇನ್ ಐ ಆಮ್ ಅಸ್ಯೂಮಿಂಗ್ ಲೈನ್ ಹಿಯರ್ ಅ ಲೈನ್ ಪ್ಯಾರಲಲ್ ಟು ದ ಬೇಸ್ ಇದು ಕೂಡ ಥೀಟಾ ಆಗುತ್ತೆ ಓಕೆ ಹಾಗೇನಾಗುತ್ತೆ ಇಲ್ಲಿ ಇಲ್ಲಿ ಥೀಟಾ ಇದೆ ಇಲ್ಲೂ ಥೀಟಾ ಆಗುತ್ತೆ ಇದು ಕೂಡ ಥೀಟಾ ಆಗುತ್ತೆ ಬಿಕಾಸ್ ಏನಂತಕ್ಕೆ ಇಟ್ಸ್ ಅನ್ ಐಸೋಸ್ಕೆಲಸ್ ಟ್ರಯಾಂಗಲ್ ಯು ಕ್ಯಾನ್ ಪ್ರೂವ್ ಆಲ್ ದೋಸ್ ಥಿಂಗ್ಸ್ ಡೋ ನಾಟ್ ಬರೀ ಓಕೆ ಮ್ಯಾಥ್ಸಲ್ಲಿ ಥೀಟಾ ಥೀಟಾ ಆಗುತ್ತೆ ಈಗ ಇದು ಪ್ಲಸ್ ಕ್ಯೂ ಆಗಿದೆ ಇಟ್ಸ್ ವೆರಿ ಸಿಂಪಲ್ ನೆನ್ಪಿಟ್ಕೊಳ್ಳಿ ಇಫ್ ಸಪೋಸ್ ದಿಸ್ ಇಸ್ ದ ಥೀಟಾ ತುಂಬ ಸರಿ ಹೇಳ್ತಾ ಇರ್ತೀನಿ ಬಟ್ ದ ಲಾಟ್ ಆಫ್ ಸ್ಟೂಡೆಂಟ್ಸ್ ಅಲ್ಲಿ ಕನ್ಫ್ಯೂಸ್ ಇದೆ ಇದು ಥೀಟಾ ಆದರೆ ಟುವರ್ಡ್ಸ್ ದ ಟುವರ್ಡ್ಸ್ ದಿಸ್ ಇಟ್ ಇಸ್ ಕಾಸ್ ಥೀಟಾ ಇದು ಎಫ್ ಆದರೆ ಇದು ಬಂದು ಎಫ್ ಕಾಸ್ ಥೀಟಾ ಆಗುತ್ತೆ ಇದು ಬಂದು ಅವೇ ಫ್ರಮ್ ಇಟ್ ಇಸ್ ಸೈನ್ ಥೀಟಾ ಎಲ್ಲಿ ಆ್ಯಂಗಲ್ ಇದೆಯೋ ಅಲ್ಲಿ ಕಾಸ್ ಥೀಟಾ ಔಟ್ ಇಟ್ಸ್ ಸೈನ್ ಥೀಟಾ ಐ ಕ್ಯಾನ್ ಜಸ್ಟ್ ಪ್ರೂವ್ ದಟ್ ಆಲ್ಸೋ ಬಟ್ ಮ್ಯಾಥಮೆಟಿಕ್ಸ್ ಅಲ್ಲಿ ಬರುತ್ತೆ ಆ್ಯಕ್ಚುಲಿ ಸೊ ಡೋಂಟ್ ವರಿ ಇಟ್ಸ್ ಜಸ್ಟ್ ಇಟ್ಸ್ ಜಸ್ಟ್ ಯು ಆರ್ ಯೂಸ್ ಕಾಸ್ ಥೀಟಾ ಇಸ್ ಈಕ್ವಲ್ ಟು ಸಮ್ ಅಪೋಸಿಟ್ ಅಡ್ಜಸೆಂಟ್ ಸೊ ಇದು ಅಡ್ಜಸೆಂಟ್ ಅಲ್ಲ ಕಾಸ್ ಥೀಟಾ ಅಂದ್ರೆ ಅಡ್ಜಸೆಂಟ್ ಅಲ್ವಾ ಅಡ್ಜಸೆಂಟ್ ಬೈ ಹೈಪೋಟೆನ್ಯೂಸ್ ಅಲ್ವಾ ಸೊ ಕಾಸ್ ಮೀನ್ಸ್ ಅಡ್ಜಸೆಂಟ್ ಎಫ್ ಕಾಸ್ ಥೀಟಾ ಅಪೋಸಿಟ್ ಇಸ್ ಎಫ್ ಸೈನ್ ಥೀಟಾ ಓಕೆ ಹಾಗೇನಾಗುತ್ತೆ ಇದು ಇಲ್ಲಿ ಇ ಪ್ಲಸ್ ಕಾಸ್ ಥೀಟಾ ಇದರದ್ದು ಕಾಂಪೋನೆಂಟು ಇದರದ್ದು ವರ್ಟಿಕಲ್ ಕಾಂಪೋನೆಂಟ್ ಬಂದು ಏನಾಗುತ್ತೆ ಇ ಪ್ಲಸ್ ಕ್ಯೂ ಸೈನ್ ಥೀಟಾ ಆಗುತ್ತೆ ಅದೇ ರೀತಿ ಇದರದ್ದು ವರ್ಟಿಕಲ್ ಕಾಂಪೋನೆಂಟು ಕೆಳಗಡೆ ಬರುತ್ತೆ ಇ ಮೈನಸ್ ಕ್ಯೂ ಸೈನ್ ಥೀಟಾ ಇದರದ್ದು ಹಾರಿಜಾಂಟಲ್ ಕಾಂಪೋನೆಂಟು ಸೇಮ್ ಇದೇ ಡೈರೆಕ್ಷನ್ ಬರುತ್ತೆ ಎರಡೂ ಇ ಪ್ಲಸ್ ಕ್ಯೂದು ಮತ್ತು ಇ ಮೈನಸ್ ಕ್ಯೂ ಎರಡು ಒಂದೇ ಡೈರೆಕ್ಷನ್ ಇರುತ್ತೆ ಐ ಆಮ್ ಜಸ್ಟ್ ರೈಟಿಂಗ್ ಇಟ್ ಟು ಶೋ ಯು ಅದು ಕೂಡ ಇ ಮೈನಸ್ ಕ್ಯೂ ಕಾಸ್ ಥೀಟಾ ಅಂದರೆ ಕ್ಯಾನ್ ಕ್ಲಿಯರ್ಲಿ ಸಿ ನಾವು ಅರ್ಥ ಮಾಡ್ಕೊಳ್ಳಿ ಥೀಟಾ ಈಸ್ ಸೇಮ್ ಎಲೆಕ್ಟ್ರಿಕ್ ಫೀಲ್ಡ್ ಪ್ಲಸ್ ಕ್ಯೂ ಮೈನಸ್ ಕ್ಯೂ ಅಂದರೆ ಅದು ಸೇಮ್ ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಇದು ಡಿಸ್ಟೆನ್ಸ್ ಬಂದು ಎ ಎ ಅಂದರೆ ಅಂದರೆ ಇಫ್ ಐ ಟೇಕ್ ದಿಸ್ ಆಸ್ ಆರ್ ಐ ಆಮ್ ಚೂಸಿಂಗ್ ಎ ಪಾಯಿಂಟ್ ಪಿ ಆ ಡಿಸ್ಟೆನ್ಸ್ ಆಫ್ ಆರ್ ಅಂದರೆ ಇಫ್ ಐ ಯೂಸ್ ಪೈಥಾಗೋರಸ್ ಥಿಯರಮ್ ಇದು ಇದು ವ್ಯಾಲ್ಯೂ ಗೊತ್ತು ನಿಮಗೆ ಇದ್ರ ವ್ಯಾಲ್ಯೂ ಬಂದು ಏನಾಗುತ್ತೆ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ರೂಟ್ ಆಗುತ್ತೆ ಓಕೆ ಅಲ್ವಾ ಸೊ ಡಿಸ್ಟೆನ್ಸ್ ಎಲ್ಲ ಸೇಮ್ ಇರೋದ್ರಿಂದ ನೀವು ಒಂದು ವೇಳೆ ಇ ಪ್ಲಸ್ ಕ್ಯೂ ಎಲೆಕ್ಟ್ರಿಕ್ ಫೀಲ್ಡ್ ಫರ್ಗೆಟ್ ಅಬೌಟ್ ಸೈನ್ ಥೀಟಾ ಅಂಡ್ ಕಾಸ್ ಸೈನ್ ಥೀಟಾ ಕಾಸ್ ಥೀಟಾ ನೀವು ಪ್ಲಸ್ ಕ್ಯೂ ತೊಗೊಂಡ್ರು ಮೈನಸ್ ಕ್ಯೂ ತೊಗೊಂಡ್ರು ಚಾರ್ಜ್ ಬಂದು 1/4πε₀ ಕ್ಯೂ ಬರುತ್ತೆ ಡಿಸ್ಟೆನ್ಸ್ ಬಂದು ಇದೇ ಇರುತ್ತೆ ರೂಟ್ ಆಫ್ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಅಗೇನ್ ಅದರ ಸ್ಕ್ವೇರ್ ಅಲ್ವಾ ಸೊ ಪ್ಲಸ್ ಕ್ಯೂ ಮೈನಸ್ ಕ್ಯೂ ಎರಡೂ ಸೇಮೆ ಬಟ್ ಆಬ್ವಿಯಸ್ಲಿ ಮ್ಯಾಗ್ನಿಟ್ಯೂಡ್ ಬಿ ಡಿಫ್ರೆಂಟ್ ಆಬ್ವಿಯಸ್ಲಿ ವಾಟ್ ಹ್ಯಾಪನ್ಸ್ ಇದು ಪ್ಲಸ್ ಇರುತ್ತೆ ಇದು ಮೈನಸ್ ಇರುತ್ತೆ ಬಟ್ ನೀವು ಕನ್ಸಿಡರಿಂಗ್ ಪ್ಲಸ್ ಸೈನ್ ಮೈನಸ್ ಓನ್ಲಿ ಐ ಗಾಟ್ ದ ಸೈನ್ ಇದು ಕೆಳಗಡೆ ಇದು ಮೇಲೆ ಇರುತ್ತೆ ನೀವು ಕ್ಲಿಯರಾಗಿ ನೋಡ್ಬೋದು ಇದು ಈ ರೀತಿ ಇರುತ್ತೆ ಇದು ಈ ರೀತಿ ಇರುತ್ತೆ ಸೊ ದಟ್ ಮೀನ್ಸ್ ಇಟ್ ದಿಸ್ ಇಸ್ ಪುಲ್ಲಿಂಗ್ ಡೌನ್ ದಿಸ್ ಇಸ್ ಪುಷಿಂಗ್ ಅಪ್ ಸೊ ದ ವರ್ಟಿಕಲ್ ಕಂಪೋನೆಂಟ್ಸ್ ವಿಲ್ ಗೆಟ್ ಕ್ಯಾನ್ಸಲ್ ಏಂತಕ್ಕೆ ಅಂದರೆ ಬಿಕಾಸ್ ದ ಮ್ಯಾಗ್ನಿಟ್ಯೂಡ್ ಇಸ್ ಸೇಮ್ ಬಟ್ ದೇರ್ ಇನ್ ಆಪೋಸಿಟ್ ಡೈರೆಕ್ಷನ್ ಇಟ್ಸ್ ಮ್ಯಾಗ್ನಿಟ್ಯೂಡ್ ಇಟ್ ಸೇಮ್ ಬಟ್ ದೇರ್ ಇನ್ ಆಪೋಸಿಟ್ ಡೈರೆಕ್ಷನ್ ಥೀಟಾ ಬಂದು ಸೇಮ್ ಅಲ್ವಾ ಸೊ ಬೋಲ್ ಸೆ ಥೀಟಾ ಇಸ್ ಸೇಮ್ ಹಾಗೇನಾಗುತ್ತೆ ಓನ್ಲಿ ಹಾರಿಜಾಂಟಲ್ ಕಂಪೋನೆಂಟ್ಸ್ ಆರ್ ಲೆಫ್ಟ್ ಇದನ್ನು ನೀವು ಎಕ್ಸಾಂಪಲ್ ಬರೀಬೇಕಾಗುತ್ತೆ ಹೌ ಟು ರೈಟ್ ಇನ್ ಅ ಎಕ್ಸಾಮ್ ಪ್ರಾಪರ್ಲಿ ಆಯಿತಾ ಸೊ ಇ ಪ್ಲಸ್ ಕ್ಯೂ ಇ ಮೈನಸ್ ಕ್ಯೂ ಎರಡು ಆ್ಯಡ್ ಅಪ್ ಆಗುತ್ತೆ ಓಕೆ ಸೊ ಐ ಕ್ಯಾನ್ ಸಿ ಆ್ಯಡ್ ನೌ ಸೊ ವಾಟ್ ಹ್ಯಾಪನ್ ಸೊ ಐ ಗಾಟ್ ದ ಸೈನ್ ಐ ಗಾಟ್ ದಿಸ್ ಡೈರೆಕ್ಷನ್ ಕನ್ಸಿಡರಿಂಗ್ ದ ಸೈನ್ ಸೊ ನಾನು ಡಿರೈವೇಷನ್ ಮಾಡಬೇಕಂದ್ರೆ ಐ ಡೋಂಟ್ ಕನ್ಸಿಡರ್ ಎನಿವೇರ್ ಸೈನ್ ಓಕೆ ನಂತರ ಸೊ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ಪಾಯಿಂಟ್ ಪಿ ಇಸ್ ಗಿವನ್ ಬೈ ಅದು ಈಕ್ವಟೋರಿಯಲ್ ಪ್ಲೇನ್ ಮೇಲೆ ಎಲೆಕ್ಟ್ರಿಕ್ ಫೀಲ್ಡು ಕಾಸ್ ಥೀಟಾ ಪ್ಲಸ್ ಅಗೇನ್ ಎಲೆಕ್ಟ್ರಿಕ್ ಫೀಲ್ಡ್ ಟು ಮೈನಸ್ ಕ್ಯೂ ಕಾಸ್ ಥೀಟಾ ಅದು ಎರಡು ಸೇಮ್ ಇರುತ್ತೆ ಸೊ ವಿ ಹ್ಯಾವ್ ಟು ಆ್ಯಡ್ ಅಲ್ವಾ ಅರ್ಥ ಮಾಡ್ಬೇಕು ಟು ಆ್ಯಡ್ ಇಟ್ ಬಿಕಾಸ್ ಬೋತ್ ಆರ್ ಇನ್ ಸೇಮ್ ಡೈರೆಕ್ಷನ್ ಆಗೇನಾಗುತ್ತೆ ಇದು ಸೊ ಎಲೆಕ್ಟ್ರಿಕಲ್ ಫಾರ್ಮುಲಾ ಏನು ಸೊ 1/4πε₀ ಕ್ಯೂ ಡಿವೈಡೆಡ್ ಬೈ ಐ ಕ್ಯಾನ್ ಟೇಕ್ ಕಾಸ್ ಥೀಟಾ ಔಟ್ ಆ್ಯಕ್ಚುಲಿ ಸೊ ಕಾಸ್ ಚಾರ್ಜ್ ತೊಗೊಂಡಿರ್ತೀನಿ ಸೊ ಡಿಸ್ಟೆನ್ಸ್ ಏನಾಗುತ್ತೆ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ದು ರೂಟ್ ಇರುತ್ತೆ ಇಲ್ಲಿ ಮತ್ತು ಅದಕ್ಕೆ ಸ್ಕ್ವೇರ್ ಇರುತ್ತೆ ಸೊ
यू हैव सम रूट अगेन स्क्वायर फॉर दैट सो रूट कैंसल आगोतेगा आगे ना होते जस्ट आर स्क्वायर प्लस ए स्क्वायर आते अदे रीति प्लस वन बै फोर एप्सिलॉन नॉट कॉस थीटा डिवाइडेड बै इल्ली कूड़ा निमगे सेम आर स्क्वायर प्लस ए स्क्वायर आगुत्ते सो इल्ली नेगेटिव इदल्ल नीवु याके माइनस इल्ली क्यू बर्तल्वा इल्ली सॉरी आई कैन राइट ओके ओके वन बै माइनस क्यू अंत बरीतनी ನೀವು ಕೇಳ್ಬೋದು ಸರ್ ಯಾಕೆ ನೀವು ಮೈನಸ್ ಕ್ಯೂ ಬರೀತಾ ಇಲ್ಲ ಅಂದರೆ ಎರಡು ಸಬ್ಟ್ರಾಕ್ಟ್ ಆಗೋದಾಗ ಎರಡು ಜೀರೋ ಆಗ್ಬಿಡುತ್ತೆ ಬಟ್ ಬೋತ್ ಆರ್ ಆ್ಯಡಿಂಗ್ ಅಪ್ ನು ಸೊ ಯು ಅಂಡರ್ಸ್ಟ್ಯಾಂಡ್ ದಟ್ ಸೊ ಇಲ್ಲಿ ಏನಾಗುತ್ತೆ ಐ ಆಮ್ ನಾಟ್ ಕನ್ಸಿಡರಿಂಗ್ ದ ಸೈನ್ ಬಿಕಾಸ್ ಐ ಆಲ್ರೆಡಿ ಕನ್ಸಿಡರ್ ಸೈನ್ ಅಂಡ್ ಗಾಟ್ ದಿಸ್ ಬೋತ್ ಆ್ಯಡಿಂಗ್ ಅಪ್ ದಟ್ಸ್ ಇಟ್ ಓಕೆ ಟೇಕ್ ದ ಓನ್ಲಿ ಮ್ಯಾಗ್ನಿಟ್ಯೂಡ್ ಆಲ್ವೇಸ್ ಆ್ಯಂಡ್ ತೊಗೊಂಡಾದ್ಮೇಲೆ ಅದು ಕಾಸ್ಟ್ ಥೀಟಾ ಒಂದು ಕಾಮನ್ ಇರುತ್ತೆ ಇಟ್ಸ್ ನಥಿಂಗ್ ಅಟ್ ಬೋತ್ ದ ಸೇಮ್ ನು ಇಟ್ ಜಸ್ಟ್ ಯು ಕ್ಯಾನ್ ರೈಟ್ ಟೂ ಟೈಮ್ಸ್ ಆಫ್ ಟೂ ಬೈ ಫೋರ್ ಬೈ ಎಪ್ಸಿಲಾನ್ ನಾಟ್ ಎರಡು ಸೇಮ್ ಅಲ್ವಾ ಕ್ಯೂ ಡಿವೈಡೆಡ್ ಬೈ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಇರುತ್ತೆ ವಾಟ್ ಈಸ್ ಕಾಸ್ಟ್ ಥೀಟಾ ಆಫ್ ನ ಡಯಾಗ್ರಾಮ್ ಕಾಸ್ಟ್ ಥೀಟಾ ಡಯಾಗ್ರಾಮ್ ಏನಾಗುತ್ತೆ ಕಾಸ್ಟ್ ಥೀಟಾ ಇಸ್ ಇಕ್ವಲ್ ಟು ಅಡ್ಜಸ್ಟೆಂಟ್ ಬೈ ಹೈಪೋಟನ್ಯೂಸ್ ದಟ್ ಈಸ್ ಎ ಡಿವೈಡೆಡ್ ಬೈ ರೂಟ್ ಆಫ್ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಇಲ್ಲಿ ಏನಾಗುತ್ತೆ ಈಗ ಕಾಸ್ಟ್ ಥೀಟಾ ಪ್ಲೇಸಲ್ಲಿ ಆರ್ ಡಿವೈಡೆಡ್ ಬೈ ಅಂದರೆ ಏನು ಎ ಡಿವೈಡೆಡ್ ಬೈ ಆಗೇನಾಗುತ್ತೆ ರೂಟ್ ಆಫ್ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಓಕೆ ಈಗ ನಂತರ ಸೊ ಯು ನೋ ದಟ್ ಆಲ್ರೆಡಿ ಸೊ ಯು ಹ್ಯಾವ್ ಸಮಥಿಂಗ್ ವಿತೌಟ್ ರೂಟ್ ವಿತ್ ರೂಟ್ ಅಂದರೆ ಈಗ ಎಕ್ಸ್ ಇಂಟು ರೂಟ್ ಎಕ್ಸ್ ಇದ್ರೆ ಏನಾಗುತ್ತೆ ಎಕ್ಸ್ ಟು ದ ಪವರ್ ಆಫ್ ತ್ರೀ ಬೈ ಟು ಆಗುತ್ತೆ ಬಿಕಾಸ್ ದಿಸ್ ಇಸ್ ಒನ್ ಆ್ಯಂಡ್ ಐ ಕ್ಯಾನ್ ರೈಟ್ ದಿಸ್ ಆಸ್ ಹಾಫ್ ಹಾಫ್ ಪ್ಲಸ್ ಒನ್ ಬಂದು ತ್ರೀ ಬೈ ಟು ಲಾಸ್ ಆಫ್ ಎಕ್ಸ್ಪೋನೆಂಟ್ಸ್ ಈಗ ಏನಾಗುತ್ತೆ ಇದು ಸೊ ದಿಸ್ ವಿಲ್ ಬಿಕಮ್ ನೌ ಸೊ ವಾಟ್ ಅಬೌಟ್ ದಿಸ್ ಟೂ ಕ್ಯೂ ಎ ಸೊ ದಟ್ಸ್ ನಥಿಂಗ್ ಬಟ್ ಡೈಪೋಲ್ ಮೂಮೆಂಟ್ ಪಿ ಅಂದರೆ ಏನು ನಾವು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ರೆ ಡೈಪೋ ಅಂದರೆ ಕ್ಯೂ ಇಂಟು ಟೂ ಎ ಸೊ ಐ ಟೇಕ್ ಇನ್ ಕ್ಯಾಪಿಟಲ್ ಕ್ಯೂ ನೋ ಇಶ್ಯೂಸ್ I always get, I'm just, you know, capital Q, small q can take, because I've taken here as, yeah, take it as, again, here as capital Q. And that's fine, capital Q, this and all, okay? Here, nantara bandu, 2qa banbitu. So, always maintain uniform, you know, uniform notations everywhere. That's very important in your board examination. But, you know, cognitive exam, it's not, it's fine. You just have to remember, you know, how it's coming. That's more important, okay? Here, bandu, you get 2. ಪಿ ಬರುತ್ತೆ ಮೇಲೆ ಸಾರಿ ಪಿ ಜಸ್ಟ್ ಬಿಕಾಸ್ ಟೂ ಇಂಟು ಕ್ಯೂ ಇಂಟು ಎ ದಟ್ ಈಸ್ ಟೂ ಎ ಇಂಟು ಕ್ಯೂ ದಟ್ ಇಸ್ ಜಸ್ಟ್ ಪಿ ದಟ್ಸ್ ಇಟ್ ನೋ ಸೊ ಪಿ ಬರುತ್ತೆ ಸೊ ಒನ್ ಬೈ ಫೋರ್ ಪೈ ಎಪ್ಸಿಲಾನ್ ನಾಟ್ ವಿಲ್ ಬಿ ನಥಿಂಗ್ ಬಟ್ ಪಿ ಡಿವೈಡೆಡ್ ಬೈ ಏನಾಗುತ್ತೆ ಈಗ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಟು ದ ಪವರ್ ಆಫ್ ಮೇಲೆ ಒಂದು ಎ ಇದೆ ಸೊ ಲೆಟ್ ಇಟ್ ಬಿ ಎ ಓನ್ಲಿ ಸೊ ಟು ದ ಪವರ್ ಆಫ್ ತ್ರೀ ಬೈ ಟು ಅನಂತರ ಏನಾಗುತ್ತೆ ಸೊ ಅಂಡರ್ಸ್ಟ್ಯಾಂಡ್ ರೈಟ್ ವಿ ಆರ್ ರೈಟಿಂಗ್ ದಿಸ್ ಟೂ ಕ್ಯೂ ಎ ಎಸ್ ಪಿ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಡಿ ಪವರ್ ಆಫ್ ತ್ರೀ ಬೈ ಟು ಅಗೇನ್ ಸೇಮ್ ನೊಟೇಷನ್ ಏನು ಮಾಡುತ್ತೆ ವಿ ಕ್ಯಾನ್ ಡೂ ಎ ಈಸ್ ಮಚ್ ಮಚ್ ಸ್ಮಾಲ್ ಆರ್ ಕ್ಯಾನ್ ಜಸ್ಟ್ ಸೇ ಆರ್ ಈಸ್ ಮಚ್ ಮಚ್ ಗ್ರೇಟರ್ ದನ್ ಎ ಇಫ್ ಏನಾಗುತ್ತೆ ಸೊ ಆಬ್ವಿಯಸ್ಲಿ ಐ ಕ್ಯಾನ್ ನೆಗ್ಲೆಕ್ಟ್ ದ ಆರ್ ವೆದರ್ ಅಡಿಷನ್ ಸಬ್ಟ್ರಾಕ್ಷನ್ ಕ್ಯಾನ್ ನೆಗ್ಲೆಕ್ಟ್ ಇಟ್ ಓಕೆ ಆರ್ ಸ್ಕ್ವೇರ್ ಡಿ ಪವರ್ ಆಫ್ ತ್ರೀ ಬೈ ಟು ಎರಡು ಕ್ಯಾನ್ಸಲ್ ಆಗುತ್ತೆ ಆಗೇನಾಗುತ್ತೆ ಯು ಗೆಟ್ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ಪಾಯಿಂಟ್ ಪಿ ದಟ್ಸ್ ಮೀನ್ ಆಕ್ಸಿಯಲ್ ಪ್ಲೇನ್ ಈಕ್ವಲ್ ಪ್ಲೇನ್ ದಟ್ ವಿಲ್ ಬಿ ಒನ್ ಬೈ ಫೋರ್ ಪೈ ಎಪ್ಸಿಲಾನ್ ನಾಟ್ ಪಿ ಡಿವೈಡೆಡ್ ಬೈ ಇದು ಕ್ಯಾನ್ಸಲ್ ಸಿ ಆರ್ ಸ್ಕ್ವೇರ್ ಟು ದ ಪವರ್ ಆಫ್ ತ್ರೀ ಬೈ ಟು ಸಮಥಿಂಗ್ ಸ್ಕ್ವೇರ್ ಅಗೇನ್ ತ್ರೀ ಬೈ ಟು ಸೊ ಟೂ ಟೂ ಕ್ಯಾನ್ಸಲ್ ಆಗುತ್ತೆ ವಿಲ್ ಗೆಟ್ ಆರ್ ಕ್ಯೂ ಸೊ ದಟ್ ಈಸ್ ದ ಆಕ್ಸಿಯಲ್ ಪ್ಲೇನ್ ಸೊ ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ಆ್ಯಂಡ್ ಡೈಪೋಲ್ ಆನ್ ದ ಆಕ್ಸಿಯಲ್ ಪ್ಲೇನ್ ಇಸ್ ಗಿವನ್ ಬೈ ಒನ್ ಬೈ ಫೋರ್ ಬೈ ಎಪ್ಸಿಲಾನ್ ಡಿವೈಡ್ ಬೈ ಆರ್ ಕ್ಯೂಬ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಇಲ್ಲಿ ಐ ಎಮ್ ಗೋಯಿಂಗ್ ಟು ಗಿವ್ ಯೂಶ್ವಲಿ ದಿಸ್ ಓನ್ಲಿ ಡಿರೈವೇಷನ್ ಇನ್ ಯುವರ್ ಎಕ್ಸಾಮ್ ಬಟ್ ಆದರೆ ಯು ಆರ್ ಅಂಡರ್ಸ್ಟ್ಯಾಂಡ್ ಕೇರ್ಫುಲಿ ಈಕ್ವಟೋರಿಯಲ್ ಅಲ್ವಾ ಇದು ದಿಸ್ ಇಸ್ ಈಕ್ವಟೋರಿಯಲ್ ಪ್ಲೇನ್ ಸೊ ಇಲ್ಲಿ ಏನಾಗುತ್ತೆ ಯು ಹ್ಯಾವ್ ಪಿ ಡಿವೈಡ್ ಬೈ ಆರ್ ಕ್ಯೂಬ್ ಸೊ ಪ್ರೀವಿಯಸ್ ಡಿರೈವೇಷನ್ಸ್ ಅಲ್ಲಿ ಚೆಕ್ ಮಾಡಿದೆ ಅಲ್ಲಿ ಒನ್ ಬೈ ಫೋರ್ ಪೆಪ್ಸ್ ಟೂ ಪಿ ಡಿವೈಡ್ ಬೈ ಆರ್ ಕ್ಯೂಬ್ ಸೊ ಇದರ್ ಇಟ್ ವಾಸ್ ಟೂ ಪಿ ಇಟ್ ವಾಸ್ ಪಿ ಅಂದರೆ ಏನು ದ ಎಲೆಕ್ಟ್ರಿಕ್ ಫೀಲ್ಡ್ ಇಫ್ ಯು ಸೇಕ್ ಸೇಮ್ ಡಿಸ್ಟೆನ್ಸ್ ಆರ್ ದ ಎಲೆಕ್ಟ್ರಿಕ್ ಫೀಲ್ಡ್ ಆನ್ ದ ಎಕ್ಸಿಯಲ್ ಪ್ಲೇನ್ ಇಸ್ ಡಬಲ್ ಕಂಪೇರ್ ಟು ಸೇಮ್ ಡಿಸ್ಟೆನ್ಸ್ ಈಕ್ವಟೋರಿಯಲ್ ಪ್ಲೇನ್ ಓಕೆ ಐ ಜಸ್ಟ್ ಗಿವ್ ಎ ನೋಟ್ ಅಟ್ ದ ಎಂಡ್ ಓಕೆ ಬರ್ಕೊಳ್ಳಿ ಫಸ್ಟ್ ಇಂದ ಸೊ ರೈಟ್ ಡೌನ್ ದಿಸ್ ಸೊ ಟೇಕ್ ಎ ಸ್ಕ್ರೀನ್ ಶಾಟ್ ರೈಟ್ ಇಟ್ ಲೇಟರ್ ಆರ್ ರೈಟ್ ಇಟ್ ಡೌನ್ ಪಾಸ್ ದ ವಿಡಿಯೋ ರೈಟ್ ಡೌನ್ ಎವ್ರಿಥಿಂಗ್ ಬಟ್ ಇದಕ್ಕೂ ನೀವು ಯು ಹ್ಯಾವ್ ಟು ಆ್ಯಡ್ ದ ಸ್ಟೇಟ್ಮೆಂಟ್ಸ್ ಏನು ಅಂದರೆ ದಟ್ಸ್ ವೆರಿ ಬಟ್ ಇಫ್ ಯು ಸೀ ದಟ್ಸ್ ವೆರಿ ಸಿಂಪಲ್ ಇಟ್ ಇಸ್ ಪಾಯಿಂಟ್ ತೊಗೊಂತೀವಿ ಅದನ್ನ ರಿಸಾಲ್ವ್ ಮಾಡ್ತೀವಿ ಸೊ ರಿಸಾಲ್ವ್ ಮಾಡಿದಾಗ ಎರಡೂ ಒಂದೇ ಕಡೆ ಆ್ಯಡ್ ಅಪ್ ಆಗ್ತಾ ಇರ್ತದೆ ಸೊ ಎರಡನ್ನ ಆ್ಯಡ್ ಮಾಡ್ತೀವಿ ಸೊ ಬೋತ್ ಆರ್ ಈಕ್ವಲ್ ಸೊ ಆ್ಯಡ್ ದೆಮ್ ಸೊ ಟೂ ಟೈಮ್ಸ್ ಆಫ್ ಒನ್ ಬೈ ಫೋರ್ ಪೆಪ್ಸ್ ನಾಟ್ ಕ್ಯೂ ಫೋರ್ ಬೈ ಟೂ ಬೈ ಒನ್ ಬೈ ಫೋರ್ ಪೆಪ್ಸ್ ನಾಟ್ ಕ್ಯೂ ಡಿವೈಡ್ ಬೈ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಕಾಸ್ಟ್ ಇಟ್ ಪ್ಲೇಸಲ್ಲಿ ಎ ಡಿವೈಡ್ ಬೈ ರೂಟ್ ಆಫ್ ಆರ್ ಸ್ಕ್ವೇರ್ ಪ್ಲಸ್ ಎ ಸ್ಕ್ವೇರ್ ಅಂತ ಬರ್ತೀವಿ ಆ್ಯಕ್ಚುಲಿ ಸೊ ದಟ್ಸ್ ಆಲ್ ಅಬೌಟ್ ದಿಸ್ ಜಸ್ಟ್ ಆ್ಯಡ್ ಅಪ್ ಎವ್ರಿಥಿಂಗ್ ಗೆಟ್ ದಿಸ್ ಆನ್ಸರ್ ಆ್ಯಂಡ್ ಒನ್ಸ್ ಯು ರಿಟರ್ನ್ ದಿಸ್ ಐ ಜಸ್ಟ್ ಎರೇಸ್ ದಿಸ್ ಐ ಜಸ್ಟ್ ಗಿವ್ ಎ ನೋಟ್ ಫಾರ್ ಯು ಏನಂದರೆ ಇದು ತುಂಬ ಸರಿ ಕೆ ಸಿ ಟಿಯಲ್ಲಿ ಕೇಳ್ತಾರೆ ಐ ಮೀನ್ ಸೊ ಯೂಶಲಿ ನಾವು ಏನು ಮಾಡೋಕ್ಕಂದ್ರೆ ಯಾವತ್ತೇ ಆಗಲಿ ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದರೆ ಯು ಟು ಪ್ರಿಪೇರ್ ಸೈಮಲ್ಟೇನಿಯಸ್ಲಿ ಸೊ ಪಿ ಯು ಸಿ ಮತ್ತು ಕೆ ಸಿ ಟಿ ಬಟ್ ತುಂಬ ಜನ ಫಸ್ಟ್ ಪಿ ಯು ಸಿ ಮಾಡ್ತಾರೆ ಡಿರೈವೇಷನ್ ಅಂತ ಪ್ರಾಬ್ಲಮ್ ಸಾಲ್ವೇ ಮಾಡೋದಿಲ್ಲ
ಇಟ್ ವಿಲ್ ಬಿ ಡಿಫಿಕಲ್ಟ್ ಟು ಸ್ಕೋರ್ ಇನ್ ದ ಕಾಂಪಿಟೇಟಿವ್ ಎಕ್ಸಾಮ್ಸ್. ಓಕೆ, ಸೊ ಇಲ್ಲಿ ಏನಾಗುತ್ತೆ ಅಂದರೆ ಈಗ ಮೈನಸ್ ಕ್ಯೂ ಪ್ಲಸ್ ಕ್ಯೂ ತೊಗೊಂಡ್ರೆ ವಿ ಅಂಡರ್ಸ್ಟುಡ್ ದಟ್ ಆನ್ ದ ಈಕ್ವಲ್ ಪ್ಲೇನ್ ಇಫ್ ಯು ಟೇಕ್ ಎ ಪಾಯಿಂಟ್ ಆರ್, ಸೇಮ್ ಪಾಯಿಂಟ್ ಇಫ್ ಯು ಟೇಕ್ ಹಿಯರ್ ಆಲ್ಸೋ ಆರ್, ಯು ಕ್ಯಾನ್ ಸಿ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ದಿಸ್ ಪಾಯಿಂಟ್ ಆನ್ ಈಕ್ವಟೋರಿಯಲ್ ಇ ಕ್ಯೂ ನಾಟ್ ವಿ ಡಿಸ್ಕಸ್ 1/4 ε0 ಪಿ ಡಿವೈಡೆಡ್ ಬೈ ಆರ್ ಕ್ಯೂಬ್ ಅಂತ ಬರುತ್ತೆ. ಬಟ್ ಇದೇ ಪಾಯಿಂಟಲ್ಲಿ ಸೇಮ್ ಡಿಸ್ಟೆನ್ಸ್, ಓಕೆ, ಆಕ್ಸಿಯಲ್ ತೊಗೊಂಡಾಗ ನಮಗೆ ಏನಾಗುತ್ತೆ 1/4 ε0 ಟು ಪಿ ಡಿವೈಡೆಡ್ ಬೈ ಆರ್ ಕ್ಯೂಬ್. ಯು ಕ್ಯಾನ್ ಕ್ಲಿಯರ್ಲಿ ಸಿ ದಟ್ ಸೊ ಎಲೆಕ್ಟ್ರಿಕ್ ಫೀಲ್ಡ್ ಅಲಾಂಗ್ ದ ಈಕ್ವಟೋರಿಯಲ್ ಇಫ್ ಯು ವಾಂಟ್ ಟು ಫೈಂಡ್ ಇಟ್ ಇಸ್ ಹಾಫ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಇನ್ ಆಕ್ಸಿಯಲ್ ಪ್ಲೇನ್ ಈ ಆಕ್ಸಿಯಲ್. ಅಂಡ್ ಆಲ್ಸೋ ಐ ಫಾರ್ಗಾಟ್ ಟು ಶೋ ದ ಡಯಾಗ್ರಾಮ್. ಇಫ್ ಯು ಸಿ ಡಯಾಗ್ರಾಮ್ ಪಿ ಬಂದಿನೋ ಹಿಂಗಲ್ವಾ, ಸೊ ಇಲ್ಲಿ ಬಂದ ಇಫ್ ಯು ಫೈನ್ ಎಲೆಕ್ಟ್ರಿಕ್ ಫೀಲ್ಡ್ ಇಫ್ ಯು ಸಿ ಡಯಾಗ್ರಾಮ್ ದೇರ್ ದ ನೆಟ್ ಎಲೆಕ್ಟ್ರಿಕ್ ಫೀಲ್ಡ್ ವಾಸ್ ಇನ್ ದಿಸ್ ಡೈರೆಕ್ಷನ್. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಆಕ್ಸಿಯಲ್ ಪ್ಲೇನ್ ವಾಸ್ ಇನ್ ದಿಸ್ ಡೈರೆಕ್ಷನ್. ಸೊ ಎರಡು ಸೇಮ್ ಡೈರೆಕ್ಷನ್ ಇರ್ತವೆ. ಬಟ್ ಇಫ್ ಯು ಸಿ ಇನ್ ದಿಸ್ ದೇ ಇಟ್ ಇಸ್ ಆಪೋಸಿಟ್ ಡೈರೆಕ್ಷನ್ ಹಿಂಗೆ ಬರುತ್ತೆ. ಆ್ಯಕ್ಚುಲಿ ಇದೆಲ್ಲ ಕೆ ಸಿ ಡಿ ಅಲ್ಲಿ ಕೇಳ್ತಾರೆ, ಯೂಶಲ್ ಪಿ ಯು ಸಿ ಅದಕ್ಕೆ ಕೇಳೋದಿಲ್ಲ. ಕೆನ್ ಸಿ ಇಟ್ ಇಸ್ ಹಾಫ್ ಆಫ್ ದಿಸ್ ಆ್ಯಂಡ್ ಇಟ್ ಇಸ್ ಇನ್ ಆಪೋಸಿಟ್ ಡೈರೆಕ್ಷನ್. ಈ ಕೆನ್ ಸಿ ಈ ಈಕ್ವಲ್ ಇಸ್ ಈಕ್ವಲ್ ಟು ಮೈನಸ್ ಹಾಫ್ ಆಫ್ ಈ ಆಕ್ಸಿಯಲ್. ಸೊ ಎರಡು ಆಪೋಸಿಟ್ ಡೈರೆಕ್ಷನ್ ಇರುತ್ತೆ. ಅದು ಇಸ್ ನಾಟ್ ಇಂಪಾರ್ಟೆಂಟ್ ಫಾರ್ ಯುವರ್ ಪಿ ಯು ಸಿ, ಬಟ್ ಇಟ್ಸ್ ಇಂಪಾರ್ಟೆಂಟ್ ಫಾರ್ ಕೆ ಸಿ ಟಿ. ಓಕೆ, ಇತ್ತ ಎಷ್ಟೊಂದು ಇರುತ್ತೆ, ಬಟ್ ಐ ಜಸ್ಟ್ ಗಾಟ್ ದಿಸ್ ಪಾಯಿಂಟ್ ನೌ, ಐ ಟೆಲ್ ಯು. ಓಕೆ, ನಂತರ ಸೊ ಇಟ್ಸ್ ಕಮಿಂಗ್ ಟು ನೆಕ್ಸ್ಟ್ ಒನ್ ನೌ. ಇದಾದಮೇಲೆ ಲಾಸ್ಟ್ ಟಾಪಿಕ್ ಬಂದುಬಿಟ್ಟು ವಿ ಡಿಸ್ಕಸ್ ನೌ. ಸೊ ಇಟ್ಸ್ ಆಲ್ರೆಡಿ 30 ಮಿನಿಟ್ಸ್. ವೆನ್ ಎಲೆಕ್ಟ್ರಿಕ್ ಡೈಪೋಲ್ ಇಸ್ ಕೆಪ್ಟ್ ಅಂದರೆ ಯೂನಿಫಾರ್ಮ್ ಮ್ಯಾಗ್ನೆಟಿಕ್ ಫೀಲ್ಡ್, ಸೊ ಇಟ್ ಎಕ್ಸ್ಪೀರಿಯನ್ಸಸ್ ಟಾರ್ಕ್. ಸೊ ಡಿರೈವ್ ದ ಎಕ್ಸ್ಪ್ರೆಷನ್ ಫಾರ್ ಟಾರ್ಕ್, ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್. ಸಾರಿ, ಇದು ಕೂಡ ಕೆ ಸಿ ಯಲ್ಲಿ ತುಂಬ ಸರಿ ಕೇಳಿದ್ದಾರೆ. ಆ್ಯಕ್ಚುಲಿ ಐ ಮೀನ್ ಇಲ್ಲಿ ಯೂನಿಫಾರ್ಮ್ ಇದೆ, ನಿಮ್ಮ ಎಕ್ಸಾಮ್ ಕೆ ಸಿ ಟಿಯಲ್ಲಿ ನಾನ್ ಯೂನಿಫಾರ್ಮ್ ಇರುತ್ತೆ. ಸೊ ಆ ರೀತಿ ಯಾವ ರೀತಿ ಮಾಡಬೇಕು ಅಂತ, ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್. ಸೊ ವಾಟ್ ಇಸ್ ಎಕ್ಸ್ಪ್ರೆಷನ್ ಫಾರ್ ಟಾರ್ಕ್? ಸೊ ವೆನ್ ಎಲೆಕ್ಟ್ರಿಕ್ ಡೈಪೋಲ್ಸ್ ಕೆಪ್ಟ್ ಇನ್ ಎ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್, ಸೊ ಡಿರೈವ್ ದ ಎಕ್ಸ್ಪ್ರೆಷನ್ ಫಾರ್ ಟಾರ್ಕ್, ಐ ಮೀನ್ ಇಟ್ ಎಕ್ಸ್ಪೀರಿಯನ್ಸ್ ದ ಟಾರ್ಕ್. ಫಸ್ಟ್ ಯಾಕೆ ಟಾರ್ಕ್ ಬರುತ್ತೆ ಡಿಸ್ಕಸ್ ಮಾಡಿ. ವೆರಿ ಸಿಂಪಲ್ ಡೆರಿವೇಷನ್, ಡು ಇಟ್ ಫಾಸ್ಟ್. ಓಕೆ, ಫಸ್ಟ್ ಎಲೆಕ್ಟ್ರಿಕ್ ಫೀಲ್ಡ್ ತಗೋಣ, ಎಲೆಕ್ಟ್ರಿಕ್ ಫೀಲ್ಡಾ. ಸೊ ಇಲ್ಲಿ ಏನಾಗುತ್ತೆ, ಯಾವುದೋ ಒಂದು ಡೈಪೋಲ್ ಇಡೋಣ ಆ್ಯಕ್ಚುಲಿ. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಒಂದು ಡೈರೆಕ್ಷನ್ ಕೊಡೋಣ. ಸೊ ಇಫ್ ಐ ಟೇಕ್ ದಿಸ್ ಆಸ್ ಮೈ ಫಗಿವ್ ದಿಸ್ ಇಸ್ ಮೈ ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ಸೊ ಐ ಆಮ್ ಗಿವಿಂಗ್ ಎ ಡೈಪೋಲ್ ನೌ ಹಿಯರ್, ದಟ್ ಈಸ್ ಪ್ಲಸ್ ಕ್ಯೂ ಆ್ಯಂಡ್ ದೆನ್ ಮೈನಸ್ ಕ್ಯೂ. ಡೈಪೋಲ್ ಇಸ್ ಕೆಪ್ಟ್ ಇಸ್ ರೆಡ್ ಕಲರ್ ಡೈಪೋಲ್. ಸೊ ಇಲ್ಲಿ ಏನಾಗುತ್ತೆ ಈಗ ನೋಡಿ, ಆರೋ ಮಾರ್ಕಿಂಗ್ ಇದ್ದರೆ ಆಬ್ವಿಯಸ್ಲಿ ಇಟ್ಸ್ ಅ ವೆರಿ ಕಾಮನ್ ಸೆನ್ ದಟ್ ಫೀಲ್ಡ್ ಲೈನ್ಸ್ ಆರ್ ಗೋಯಿಂಗ್ ಲೈಕ್ ದಿಸ್. ಸೊ ದಟ್ ದಟ್ ಮೀನ್ ದಿಸ್ ಸೈಡ್ ಇಸ್ ಪಾಸಿಟಿವ್, ದಿಸ್ ಸೈಡ್ ಇಸ್ ನೆಗೆಟಿವ್. ಐ ಮೀನ್ ಫೀಲ್ ಜಸ್ಟ್ ಅಸಂಪ್ಷನ್ ಇಟ್ಸ್. ಓಕೆ, ಐ ಮೀನ್ ನಾಟ್ ಅಸಂಪ್ಷನ್ ಇಟ್ಸ್. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಹಿಂಗೆ ಹೋಗ್ತಾ ಇದ್ದರೆ ಸೊ ಆಬ್ವಿಯಸ್ಲಿ ದಿಸ್ ಸೈಡ್ ಇಸ್ ಪಾಸಿಟಿವ್, ಬಿಕಾಸ್ ಪಾಸಿಟಿವ್ ಇಂದ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಅವೇ. ಸೊ ಪಾಸಿಟಿವ್ ಚಾರ್ಜ್ ಇದ್ದರೆ ಎಲೆಕ್ಟ್ರಿಕ್ ಫೀಲ್ಡ್ ಹಿಂಗೆ ಇರುತ್ತೆ, ನೆಗೆಟಿವ್ ಅಂದರೆ ಬರ್ತಾ ಇರುತ್ತೆ ಆ್ಯಕ್ಚುಲಿ ಅದಕ್ಕೆ. ಸೊ ದೇರ್ ಫೋರ್ ದಿಸ್ ಇಸ್ ಪಾಸಿಟಿವ್, ದಿಸ್ ಇಸ್ ನೆಗೆಟಿವ್. ಓಕೆ, ಹಾಗೇನೋದು ಇಲ್ಲಿ. ಸೊ ಆಬ್ವಿಯಸ್ಲಿ ವೆನ್ ಎವರ್ ದೇರ್ ಇಸ್ ಎನ್ ಯು ನೋ ಚಾರ್ಜ್ ಇಸ್ ಕೆಪ್ಟ್ ಇನ್ ಎಲೆಕ್ಟ್ರಿಕ್ ಫೀಲ್ಡ್, ಇಟ್ ಎಕ್ಸ್ಪೀರಿಯನ್ಸ್ ಇಟ್ ಎಕ್ಸ್ಪೀರಿಯನ್ಸ್ ಅ ಫೋರ್ಸ್. ಇದು ಒಂದು ಯೂನಿಫಾರ್ಮ್ ಇದೆ, ಯೂನಿಫಾರ್ಮ್ ಆಗಿದ್ದರಿಂದ ವಾಟ್ ಇಸ್ ಫೋರ್ಸ್ ಎಕ್ಸ್ಪೀರಿಯನ್ಸ್ ಬೈ ದಿಸ್ ಚಾರ್ಜ್? ಎಫ್ ಇಸ್ ಈಕ್ವಲ್ ಟು ಇ ಇಂಟು ಕ್ಯೂ. ಅಂದರೆ ಏನು, ಇ ಇಸ್ ಈಕ್ವಲ್ ಎಫ್ ಬೈ ಕ್ಯೂ ಅಲ್ವಾ? ಎಲೆಕ್ಟ್ರಿಕ್ ಫೀಲ್ಡ್ ಅಂದರೆ ಫಾರ್ಮುಲಾ ಎಫ್ ಬೈ ಕ್ಯೂ. ಫೋರ್ಸ್ ಅಂದರೆ ಏನು, ಎಫ್ ಇಂಟು ಎಫ್ ಇಸ್ ಈಕ್ವಲ್ ಇ ಕ್ಯೂ ಅಂತ. ಸೊ ಐ ಕ್ಯಾನ್ ಸೇ ಇಟ್ ಇಸ್ ಇ ಕ್ಯೂ ಅಂತ. ಸೊ ಇದೇನಾಗುತ್ತೆ, ಪಾಸಿಟಿವ್ ಪಾಸಿಟಿವ್ ರಿಪಲ್ಷನ್ ಆಗುತ್ತೆ, ದೇರ್ಫೋರ್ ದ ಫೋರ್ಸ್ ಇಸ್ ಇನ್ ದಿಸ್ ಡೈರೆಕ್ಷನ್. ಇಲ್ಲಿ ಏನಾಗುತ್ತೆ, ಇಲ್ಲಿ ಪಾಸಿಟಿವ್ ನೆಗೆಟಿವ್ ಅಟ್ರಾಕ್ಷನ್ ಆಗುತ್ತೆ, ಇಲ್ಲಿ ಬಂದು ಎಫ್ ಇಸ್ ಈಕ್ವಲ್ ಟು ಮೈನಸ್ ಇ ಕ್ಯೂ. ಅಂದರೆ ಎರಡು ಸೇಮ್ ಇರುತ್ತೆ, ಬಟ್ ಒಂದು ಬಂದು ಪಾಸಿಟಿವ್, ಇನ್ನೊಂದು ಬಂದು ನೆಗೆಟಿವ್. ಸೊ ಟೂ ಈಕ್ವಲ್ ಆ್ಯಂಡ್ ಆಪೋಸಿಟ್ ಫೋರ್ಸಸ್. ವೆನ್ ಯು ಹ್ಯಾವ್ ಟೂ ಈಕ್ವಲ್ ಆ್ಯಂಡ್ ಆಪೋಸಿಟ್ ಫೋರ್ಸಸ್ ಆ್ಯಂಡ್ ದೆನ್ ವೆನ್ ದೇರ್ ಆಕ್ಟಿಂಗ್ ಇನ್ ಆಪೋಸಿಟ್ ಡೈರೆಕ್ಷನ್, ದೇರ್ ಫೋರ್ ವಾಟ್ ಹ್ಯಾಪನ್ಸ್, ಕಪಲ್ ದೆ ವಿ ಕಾಲ್ ಇಸ್ ಅ ಟಾರ್ಕ್ ಇಸ್ ಜನರೇಟೆಡ್ ರೊಟೇಷನ್ ಫೋರ್ಸ್. ಈಗ ಬಾಟಲ್ ಕ್ಯಾಪ್ ತೊಗೊಂಡಾಗ ಈ ಬಾಟಲ್ ಕ್ಯಾಪ್ ಓಪನ್ ಮಾಡಬೇಕಂದ್ರೆ ಯು ಕಾಂಟ್ ಯೂಸ್ ಸಿಂಗಲ್ ಫಿಂಗರ್, ಹಿಂಗ್ ಓಪನ್ ಮಾಡೋಕ್ಕಾಗಲ್ಲ. ಯು ಟು ಕೀಪ್ ಟೂ ಫಿಂಗರ್ಸ್, ನೀವು ಎರಡು ಫಿಂಗರ್ ತೊಗೊಂಡು ಇದನ್ನು ತೊಗೊಂಡು ಒಂದು ಫಿಂಗರ್ನ ಫ್ರಂಟ್ ಇನ್ನೊಂದು ಫಿಂಗರ್ನ ಬ್ಯಾಕ್ ಪುಷ್ ಮಾಡೋಕ್ಕಲ್ವಾ. ಹಿಂಗ್ ಸಾರಿ ಟೈಟ್ ಆಗಿದೆ ಆ್ಯಕ್ಚುಲಿ, ಸ್ವಲ್ಪ ಲೂಸ್ ಮಾಡ್ಕೊಂಡು ಟೈಟ್ ಮಾಡೋಕೆ. ಓಕೆ, ನಾವೀಗ ಒಂದು ಫಿಂಗರ್ನ ಪುಷ್ ಮಾಡೋಕ್ಕೆ, ಇನ್ನೊಂದು ಫಿಂಗರ್ ಬ್ಯಾಕ್ ಮಾಡೋಕ್ಕೆ. ಸೊ ವೆನ್ ಯು ಡೂ ಲೈಕ್ ದಿಸ್ ದೆನ್ ದಿಸ್ ಗೆಟ್ ಓಪನ್ ಅಪ್. ಸಿ, ಇದು ಫ್ರಂಟ್ ಹೋಗುತ್ತೆ, ಇದು ಬ್ಯಾಕ್ ಬರುತ್ತೆ. ಸೊ ವೆನ್ ಎವರ್ ದೇರ್ ಇಸ್ ಎ ಈಕ್ವಲ್ ಆಪೋಸಿಟ್ ಫೋರ್ಸಸ್ ಆ್ಯಕ್ಟ್ಸ್ ಆನ್ ದಿಸ್, ದೆನ್ ಯು ಕ್ಯಾನ್ ದೆನ್ ದಿಸ್ ಯು ನೋ ಬೇಸಿಕಲಿ ಏನಾಗುತ್ತೆ, ರೊಟೇಷನ್ ಫೋರ್ಸ್ ಇಸ್ ಕ್ರಿಯೇಟೆಡ್, ಅ ಟಾರ್ಕ್ ಇಸ್ ಕ್ರಿಯೇಟೆಡ್ ವಿಚ್ ರೊಟೇಟ್ಸ್ ಇಟ್ ಆ್ಯಂಡ್ ಓಪನ್ಸ್ ದ ಬಾಟಲ್ ಕ್ಯಾಪ್. ಸೊ ಅರ್ಥ ಆಯ್ತಲ್ವಾ? ಇಟ್ಸ್ ವೆರಿ ಸಿಂಪಲ್. ನೀವು ಒಂದು ಫಿಂಗರಲ್ಲಿ ಏನಾದರೂ ನಿಮಗೆ ಗಾಯ ಆಗಿದ್ದು, ಒಂದು ಫಿಂಗರ್ ಇಸ್ ಸ್ಟ್ರಾಂಗ್, ಆಗ ಓಪನ್ ಮಾಡೋಕ್ಕಾದ ಬಾಟ್ಲ ಇಲ್ಲ ಆಗಲ್ಲ. ಎಂದಕ್ಕೆ ಅಂದರೆ ಇದು ತುಂಬ ವೀಕ್ ಇರುತ್ತೆ, ಸೊ ಇದು ಸ್ಟ್ರಾಂಗ್ ಇರುತ್ತೆ, ಬಟ್ ಯು ಕಾಂಟ್ ಓಪನ್ ಇಟ್. ಇಟ್ ಶುಡ್ ಬಿ ಈಕ್ವಲ್ ಆ್ಯಂಡ್ ಆಪೋಸಿಟ್ ಫೋರ್ಸ್. ದಟ್ಸ್ ವೆರಿ ಇಂಪಾರ್ಟೆಂಟ್. ಟಾರ್ಕ್ ಇಸ್ ಕ್ರಿಯೇಟೆಡ್, ಆಗಲೂ ಟಾರ್ಕ್ ಕ್ರಿಯೇಟ್ ಆಗುತ್ತೆ, ಬಟ್ ಇಟ್ಸ್ ಕೈಂಡ್ ಆಫ್ ಡಿಫ್ರೆಂಟ್ ಟಾರ್ಕ್. ಆಗೇನಾಗುತ್ತೆ, ಇಲ್ಲ ಬೋತ್ ಲೀನಿಯರ್ ಆಸ್ ವೆಲ್ ಆಸ್ ಟ್ರಾನ್ಸ್ಲೇಷನ್ ಮೋಷನ್. ರೊಟೇಷನ್ ಇರುತ್ತೆ, ಲೀನಿಯರ್ ಇರುತ್ತೆ. ಆ್ಯಕ್ಚುಲಿ ದಟ್ ದಟ್ಸ್ ಯು ನಾಟ್ ಗೆಟ್ ಎ ಪ್ಯೂರ್ ರೊಟೇಷನ್ ಮೋಷನ್.
ಅದೆಲ್ಲ ಕೆ ಸಿ ಡಿಯಲ್ಲಿ ಕೇಳ್ತಾ ಇರ್ತಾರೆ ಆ್ಯಕ್ಚುಲಿ ಆ ಥರ ಎಲ್ಲ. ಬಟ್ ನಮ್ಗೆ ಏನು ಪ್ಯೂಸ್ ಬೇಕಾಗಿಲ್ಲ, ಈ ಕೋನ್ ಆಪೋಸಿಟ್ ಓಪನ್ ಆಗುತ್ತೆ. ಮತ್ತು ಇನ್ನೊಂದು ನೆನ್ಪಿಟ್ಕೊಳ್ಳಿ, ವೆದರ್ ದಿಸ್ ಫೋರ್ಸ್ ಆ್ಯಕ್ಟ್ಸ್ ದಿಸ್ ಕ್ಯಾಪ್ ಈಸ್ ಓಪನಿಂಗ್ ಅಪ್ವರ್ಡ್ಸ್, ಏನಾಗುತ್ತೆ ನೀವು ಎರಡು ಫೋರ್ಸ್ನ ಅಪ್ಲೈ ಮಾಡಿದಾಗ ಯೂಸಿಂಗ್ ಟೂ ಫೋರ್ಸಸ್ ಬಟ್ ದ ಥರ್ಡ್ ಫೋರ್ಸ್ ಆ್ಯಕ್ಟ್ ಕಮಿಂಗ್ ಅಪ್ವರ್ಡ್ಸ್. ಅಂದರೆ ಏನು, ಎರಡು ವೆಕ್ಟರ್ನ ರೊಟೇಟ್ ಮಾಡಿದಾಗ ನಮಗೆ ಎರಡು ಫೋರ್ಸ್ನ ರೊಟೇಟ್ ಮಾಡಿದಾಗ ನಮ್ಗೆ ಇನ್ನೊಂದು ಫೋರ್ಸ್ ಬರುತ್ತೆ. ದ್ಯಾಟ್ ಫೋರ್ಸ್ ಇಸ್ ಪರ್ಪೆಂಡಿಕ್ಯುಲರ್ ಟು ಬೋತ್ ದ ಫೋರ್ಸಸ್, ದ್ಯಾಟ್ ಈಸ್ ಓನ್ಲಿ ಕಾಲ್ಡ್ ಎಸ್ ವೆಕ್ಟರ್ ಆಲ್ಜೀಬ್ರಾ. ಐ ಕಾಂಟ್ ಶೋ ಪರ್ಪೆಂಡಿಕ್ಯುಲರ್. ವಾಟ್ ಈಸ್ ದ ಮೀನಿಂಗ್ ಆಫ್ ದಿಸ್ ಇಸ್, ಏನು ಮೀನಿಂಗ್ ಅಂದರೆ ನಾವು ಎರಡು ಫೋರ್ಸ್ನ ರೊಟೇಟ್ ಮಾಡಿದಾಗ ಇದು ಹಿಂಗೆ ಬರುತ್ತೆ ಫೋರ್ಸ್ ಇದು ಆ್ಯಕ್ಚುಲಿ. ಬಟ್ ಇನ್ ದ ಬೋರ್ಡ್ ಆ್ಯಂಡ್ ಶೋಯಿಂಗ್ ಲೈಕ್ ದಿಸ್, ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಈ ರೀತಿ ಇರುತ್ತೆ. ಆಯಿತಾ? ಸೊ ದಟ್ಸ್ ಕಾಲ್ ಇಸ್ ವೆಕ್ಟರ್ ಆಲ್ಜೀಬ್ರಾ. ಅದನ್ನು ಮ್ಯಾಥ್ಸಲ್ಲಿ ಇದೆ ವೆಕ್ಟರ್ ಆಲ್ಜೀಬ್ರಾ ಅಂತ. ಸೊ ಲೆಟ್ಸ್ ಸೀ ದಟ್ ವೆನ್ ಇಟ್ ಕಮ್ಸ್. ಓಕೆ, ಸೊ ಇಟ್ಸ್ ಎ ವೆಕ್ಟರ್ ಕ್ವಾಂಟಿಟಿ. ಸೊ ಈಗ ಏನಾಗುತ್ತೆ, ಟಾರ್ಕ್ ಬಂದರೆ ಆಬ್ವಿಯಸ್ಲಿ ಟಾರ್ಕ್ ಇಸ್ ವೆಕ್ಟರ್ ಕ್ವಾಂಟಿಟಿ. ಸೊ ವಾಟ್ ಇಸ್ ಡೆಫಿನಿಷನ್ ಆಫ್ ಟಾರ್ಕ್? ಟೌ ಇಸ್ ಈಕ್ವಲ್ ಟು ಫೋರ್, ಟೌ ಇಸ್ ಈಕ್ವಲ್ ಟು ಫೋರ್ಸ್ ಇಂಟು ಐದರ್ ಆಫ್ ದ ಫೋರ್ಸ್, ಯಾವುದಾದ್ರು ಒಂದು ಐದರ್ ಆಫ್ ದ ಫೋರ್ಸ್ ಇಂಟು ದ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಬಿಟ್ವೀನ್ ದೆಮ್. ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಬಿಟ್ವೀನ್ ದೆಮ್, ಆಗೇನಾಗುತ್ತೆ ಈಗ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್, ಇದರ ಡಿಸ್ಟೆನ್ಸ್ ಎಷ್ಟಪ್ಪ? ಡೈಪೋಲ್ನ 2a, ಇದರ ಡಿಸ್ಟೆನ್ಸ್ ಬಂದು 2a, ಬಟ್ ಐ ನೀಡ್ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್, ನನಗೆ ಈ ಡಿಸ್ಟೆನ್ಸ್ ಬೇಕು. ಇದು ಈ ಡಿಸ್ಟೆನ್ಸ್ ಬಂದು 2a ಅಲ್ವಾ, ಇದು ಥೀಟಾ ಆಗಿದ್ದರೆ ಆಗೇನಾಗುತ್ತೆ, ಇನ್ನು ಆಲ್ರೆಡಿ ಟುವರ್ಡ್ಸ್ ದ ಆ್ಯಂಗಲ್ ಕಾಸ್ ಥೀಟಾ. ದಿಸ್ ಇಸ್, ಇಫ್ ಯು ಟೇಕ್ ದಿಸ್ ಇಸ್ 2a, ದಿಸ್ ಇಸ್ 2a ಕಾಸ್ ಥೀಟಾ, ದಿಸ್ ಇಸ್ 2a ಸೈನ್ ಥೀಟಾ, ಆಗೇನಾಗುತ್ತೆ ಇದು? ಸೊ ಎಫ್ ಇಂಟು 2a ಸೈನ್ ಥೀಟಾ. ನಾನೇನು ಹೇಳಿದೆ ಈಗ, ಇಟ್ಸ್ ವೆನ್ ಟೂ ಫೋರ್ಸಸ್ ಆರ್ ಆ್ಯಕ್ಟಿಂಗ್ ಥರ್ಡ್ ಫೋರ್ಸ್ ಇಸ್ ಪರ್ಪೆಂಡಿಕ್ಯುಲರ್, ಅಂದರೆ ಇದು ಕೂಡ ಒಂದು ವೆಕ್ಟರೇ, ಟಾರ್ಕು ವೆಕ್ಟರೇ, ಫೋರ್ಸು ವೆಕ್ಟರೇ, ಈವನ್ ದ 2a ಸೈನ್ ಆಲ್ಸೋ ವೆಕ್ಟರ್ ಓನ್ಲಿ. ಬೇಸಿಕಲಿ ಏನಾಗುತ್ತೆ ಈಗ, ಇಲ್ಲಿ ಗೆಟ್ ಫೋರ್ಸ್, ಫೋರ್ಸ್ ಅಂದರೆ ಇ ಅಲ್ವಾ, ಅಗೇನ್ ರೈಟ್, ನೋ ನಾಟ್ 2a, ಅಲ್ಲಿ ರೈಟ್ ಇ ಕ್ಯೂ, ಫೋರ್ಸ್ ಇಸ್ ವಾಟ್ ಇ ಕ್ಯೂ, ಇ ಕ್ಯೂ ಇಂಟು 2a ಸೈನ್ ಥೀಟಾ ಬರುತ್ತೆ, ಆಗೇನಾಗುತ್ತೆ. ಸೊ ಬೇಸಿಕಲಿ ದಿಸ್ ಇಸ್ ಎ ವೆಕ್ಟರ್ ಕ್ವಾಂಟಿಟಿ. ಏನಕ್ಕೆ ವೆಕ್ಟರ್ ಅಂದರೆ ಅರ್ಥ ಮಾಡ್ಕೊಳ್ಳಿ, ಯು ಆರ್ ರೊಟೇಟಿಂಗ್ ಟೂ ಫೋರ್ಸಸ್, ಯು ಗೆಟಿಂಗ್ ಯು ಒನ್ ಮೋರ್ ಫೋರ್ಸ್ ವಿಚ್ ಇಸ್ ಪರ್ಪೆಂಡಿಕ್ಯುಲರ್ ಟು ದಿಸ್ ಟು. ಅಂದರೆ ಈಗ ಈ ಲೆಫ್ಟ್ ಹ್ಯಾಂಡ್ ಸ್ಕ್ರೂ, ದಿಸ್ ಇಸ್ ಲೆಫ್ಟ್ ಹ್ಯಾಂಡ್ ಸ್ಕ್ರೂ, ರೈಟ್ ಹ್ಯಾಂಡ್ ಸ್ಕ್ರೂ ಇದೆಯಲ್ವಾ, ಈ ಫ್ಲೆಮಿಂಗ್ಸ್ ಲೆಫ್ಟ್ ಹ್ಯಾಂಡ್, ಇವೆಲ್ಲ ಇಟ್ ಕಮ್ಸ್ ಅಂಡರ್ ದಿಸ್ ಓನ್ಲಿ. ಅಲ್ಲಿ ನಿಮಗೆ ಸಿ 10th ಕ್ಲಾಸಲ್ಲಿ ನಿಮ್ಗೆ ವೆಕ್ಟರ್ಸ್ ಇರಲಿಲ್ಲಲ್ಲ, ಯು ಡೋಂಟ್ ಹ್ಯಾವ್ ವೆಕ್ಟರ್ಸ್ ಚಾಪ್ಟರ್, ದಟ್ಸ್ ಅ ರೀಸನ್ ವೈ ಇಟ್ ಲೆಫ್ಟ್ ಹ್ಯಾಂಡ್ ರೂಲ್. ಇಫ್ ದೀಸ್ ಟು ಫೋರ್ಸಸ್, ಥರ್ಡ್ ಫೋರ್ಸ್ ಇಸ್ ದಿಸ್, ಇಟ್ಸ್ ನಥಿಂಗ್ ಬಟ್ ದಿಸ್ ರೂಲ್ ಓನ್ಲಿ, ವೆಕ್ಟರ್ ರೂಲ್ ಓನ್ಲಿ, ಇಟ್ಸ್ ಜನರಲ್, ವೆಕ್ಟರ್ ಇಸ್ ಲೈಕ್ ಜನರಲ್. ಸೊ ವೆಕ್ಟರ್ ಪ್ರಾಡಕ್ಟ್ ಇಸ್ ಕಾಲ್ಸ್ ವೆಕ್ಟರ್ ಪ್ರಾಡಕ್ಟ್, ಇಸ್ ಆಲ್ಸೋ ಕಾಲ್ಸ್ ಕ್ರಾಸ್ ಪ್ರಾಡಕ್ಟ್, ವಿಚ್ ವಿಲ್ ಡಿಸ್ಕಸ್ ಇನ್ ದ ಮ್ಯಾಥಮೆಟಿಕ್ಸ್ ಚಾಪ್ಟರ್ ಕಾಲ್ಸ್ ವೆಕ್ಟರ್ಸ್. ಅಂಡ್ ದೆನ್ ಇದೇನಾವುದು ಫಾರ್ಮುಲಾ, ಈಗ ಕ್ಯೂ ಇಂಟು 2 ಏನಾಗುತ್ತೆ, ಪಿ ಆಗುತ್ತೆ. ಸೊ ಇದು ಇ ಇಂಟು ಪಿ ಇಂಟು ಸೈನ್ ಥೀಟಾ ಬರುತ್ತೆ. ಸೊ ಸಿನ್ಸ್ ದಿಸ್ ಇಟ್ಸ್ ಆಲ್ಸೋ ಹ್ಯಾವಿಂಗ್ ಡೈರೆಕ್ಷನ್, ವಿ ರೈಟ್ ಎ ಯುನಿಟ್ ವೆಕ್ಟರ್ ಎನ್ ಕ್ಯಾಪ್. ಇದು ನಿಮ್ಮ ವೆಕ್ಟರ್ಸ್ ಚಾಪ್ಟರ್ ಮಾಡಿದಾಗ ಇಟ್ ಬಿ ವೆರಿ ಕ್ಲಿಯರ್ ಫಾರ್ ಯು. ಆ್ಯಂಡ್ ದಿಸ್ ಅನ್ ಎಕ್ಸಾಂಪಲ್. ಫಸ್ಟ್ ಆಫ್ ಆಲ್, ವೆಕ್ಟರ್ಸ್ ಚಾಪ್ಟರ್ಸ್ ಏನು ತೆಗಿತ್ತು? ಬಿಕಾಸ್ ಟು ಎಕ್ಸ್ಪ್ಲೇನ್ ದೀಸ್ ಥಿಂಗ್ಸ್ ಅಲ್ವಾ. ಸೊ ಮ್ಯಾಥ್ಸ್ ವಾಸ್ ಡೆವಲಪ್ ಟು ಎಕ್ಸ್ಪ್ಲೇನ್ ದ ಆ್ಯಕ್ಚುಲ್ ಫಿನಾಮಿನಾಸ್. ಆಯ್ತಾ? ನೆಕ್ಸ್ಟ್ ಇ ಇಂಟು ಪಿ ಅಂತ ಬರುತ್ತೆ, ಇಲ್ಲಾಂದರೆ ಟಾರ್ಕ್ ಈಸ್ ಈಕ್ವಲ್ ಟು ಇ ಇಂಟು ಇ ಕ್ರಾಸ್ ಪಿ. ಟಾರ್ಕ್ ಈಸ್ ಈಕ್ವಲ್ ಟು ವಾಟ್? ಇ ಕ್ರಾಸ್ ಪಿ ಅಂತ ಡಿರೈವೇಷನ್. ದಟ್ಸ್ ಆಲ್ ಅಬೌಟ್ ದಿಸ್. ಇದು ಎಕ್ಸಾಂಪಲ್ ನಿಮ್ಗೆ ಕೇಳಿದ್ರೆ ಅಗೇನ್ ಯು ಹ್ಯಾವ್ ಟು ರೈಟ್ ಎವ್ರಿಥಿಂಗ್. ಸೊ ಕನ್ಸಿಡರ್, ಯುನೋ, ಕನ್ಸಿಡರ್ ಎಲೆಕ್ಟ್ರಿಕ್ ಡೈಪೋಲ್ ಕ್ಯಾಪ್ಟನ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಮ್ಯಾಗ್ನೆಟಿಕ್ ಫೀಲ್ಡ್ ಆ್ಯಂಡ್ ದ ಡಿಸ್ಟೆನ್ಸ್ ಬಿಟ್ವೀನ್ ದಮ್ ಇಸ್ 2a ಆ್ಯಂಡ್ ದ ಫೋರ್ಸ್ ಆನ್ ದ ಚಾರ್ಜಸ್ ಇ ಕ್ಯೂ ಆ್ಯಂಡ್ ನೆಗೆಟಿವ್ ಚಾರ್ಜಸ್ ಮೈನಸ್ ಇ ಕ್ಯೂ ಆ್ಯಂಡ್ ದೆನ್ ಯು ಹ್ಯಾವ್ ಟು ರೈಟ್ ದ ಟಾರ್ಕ್ ಈಸ್ ಗಿವನ್ ಬೈ ಫೋರ್ಸ್ ಇನ್ ಟು ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ದೆನ್ ರೈಟ್ ದ ಡಿಸ್ಟೆನ್ಸ್ ಪರ್ಪೆಂಡಿಕ್ಯುಲರ್ ಡಿಸ್ಟೆನ್ಸ್ ಫಾರ್ಮುಲಾ ದೆನ್ ಯು ಪುಟ್ ಆಲ್ ದಿಸ್ ಥಿಂಗ್ಸ್ ಯು ಗೆಟ್ ದ ಆನ್ಸರ್. ಓಕೆ, ಬಟ್ ನಾವು ಯು ಟು ಅಂಡರ್ಸ್ಟ್ಯಾಂಡ್ ಹಾರ್ಟ್ ಆಫ್ ದ ಡಿರೈವೇಷನ್. ದಿಸ್ ಇಸ್ ಹಾರ್ಟ್ ಆಫ್ ದ ಡಿರೈವೇಷನ್. ಆ ಎಕ್ಸ್ಟ್ರಾ ಎಲ್ಲ ಬಂದು ಮಸಾಲಾಸ್ ಆ್ಯಕ್ಚುಲಿ. ಯು ಕ್ಯಾನ್ ಡೂ ವಾಟ್ ಎವರ್ ಯು ಕ್ಯಾನ್ ರೈಟ್ ವಾಟ್ ಎವರ್ ಯು ವಾಂಟ್ ಆ್ಯಕ್ಚುಲಿ. ಬಟ್ ಇದರಲ್ಲಿ ಯಾವುದು ಮಿಸ್ಟೇಕ್ ಆಗಿರ್ಬಾರ್ದು. ಓಕೆ, ಆ್ಯಂಡ್ ದಟ್ಸ್ ಆಲ್. ಐ ಥಿಂಕ್ ದಿಸ್ ವಿಡಿಯೋ ಆಲ್ಸೋ 38 minutes ಎಕ್ಸಾಕ್ಟ್ ಲೈಕ್ ಪ್ರೀವಿಯಸ್ ಲೆಕ್ಚರ್. ಓಕೆ, ಬಟ್ ಐ ಹೋಪ್ ಯು ಅಂಡರ್ಸ್ಟ್ಯಾಂಡಿಂಗ್ ಎವ್ರಿಥಿಂಗ್. ಆ್ಯಂಡ್ ಒಂದು ವೇಳೆ ವೀಡಿಯೋ ಇಷ್ಟ ಆಗಿದೆ, ಡೆಫಿನೆಟ್ಲಿ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಎಸ್ ಸರ್, ಐ ಮೇಡ್ ದ ಅಂಡರ್ಸ್ಟುಡ್ ಅಂಡ್ ಮೇಡ್ ದ ನೋಟ್ಸ್ ಅಂತ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ವಾಚಿಂಗ್ ಗೈಸ್. ಹ್ಯಾವ್ ಎ ನೈಸ್ ಡೇ. ಸಿ ನೆಕ್ಸ್ಟ್ ವೀಡಿಯೋ. ಬೈ ಬೈ ಆ್ಯಂಡ್ ಟೇಕ್ ಕೇರ್.